ಸೊ ರಾಮನ ಸ್ಮರಣೆಯೊಂದಿಗೆ ಶುರುವಾಯಿತು. ಎಲ್ರಿಗೂ ಕನ್ನಡ ಅರ್ಥ ಆಗುತ್ತಾ ಇಲ್ಲಿ? ಇಂಗ್ಲಿಷೇ ಬೇಕು ಅನ್ನೋರು ಎಷ್ಟು ಜನ? ಹೌ ಮೆನಿ ಆಫ್ ಯು ವಾಂಟ್ ಓನ್ಲಿ ಇಂಗ್ಲಿಷ್? ಬ್ಯಾಂಕರ್ಸ್. ಓಕೆ, ಐ ಆಮ್ ಕಂಫರ್ಟಬಲ್ ವಿತ್ ಬೋತ್. ಐ ಮಿಕ್ಸ್ ಅಪ್ ದ ಟೂ. ಓಕೆ ಓಕೆ, ಇಫ್ ದೇರ್ ಸಂಬಡಿ ಹಿಯರ್ ಹೂ ಜಸ್ಟ್ ಕೆನಾಟ್ ಅಂಡ್ ಹೂ ಇಸ್ ನಾಟ್ ಕಂಫರ್ಟಬಲ್ ವಿತ್ ಇಂಗ್ಲಿಷ್, ದೆನ್ ಐ ಸ್ವಿಚ್ ಓವರ್ ಟು ಬೋತ್, ಆರ್ ಐ ಸ್ಟಿಕ್ ಟು ಒನ್. ನೀವು ಹೇಗೆ ಹೇಳಿದ್ರೆ ಹಾಗೆ. ಕನ್ನಡನ ಸರ್? ಓಕೆ ಫೈನ್, ನೋ ಪ್ರಾಬ್ಲಮ್. ಸೊ ವಿ ಹ್ಯಾಡ್ ಅ ಬ್ಯೂಟಿಫುಲ್ ಸ್ಟಾರ್ಟ್ ವಿತ್ ರಾಮಾಸ್ ಸಾಂಗ್, ಮೋಸ್ಟ್ ಅಮರ ಗೀತೆ ಅದು. ಲತಾ ಮಂಗೇಶ್ಕರ್ ಹಾಡಿದ್ದು, ಅಷ್ಟು ಚೆನ್ನಾಗಿ ಹಾಡಿದ್ದು. ಅಂಥ ತುಳಸಿದಾಸರು ಬರೆದಿರೋದು ಅಂಥ ರಾಮನ ಬಗ್ಗೆ. ಎಂಥ ರಾಮ, ವಾಟ್ ಕೈಂಡ್ ಆಫ್ ರಾಮ? ಹಿ ವಾಸ್ ಅ ಪರ್ಸಾನಿಫಿಕೇಶನ್ ಆಫ್ ವೇದಾಂತ. ಸೊ ವೆನ್ ವಿ ಸೇ ವೇದಾಂತ, ಮೆನಿ ಐಡಿಯಾಸ್ ಕಮ್ ಅಕ್ರಾಸ್ ಅವರ್ ಮೈಂಡ್. It's kind of lack of training from a young age which has caused a lot of too many ideas about, abstract ideas about our culture and dharma. The word dharma itself has been very badly translated. Lot of mischief has been done by English because as a translator myself, I've done a lot of professional translations. I understand how difficult it is to transport the sense, not just the meaning, not the literal meaning of the words, but the sense from one language to another without diluting it or without hyping or adding some spice, etc. To being very honest and delivering the sense, sometimes we have to beat around the bush to go and convey one idea. So with this in mind, I see how the scope of the Sanskrit language particularly and the Deshi languages, the Indian languages, is so wide. And the scope of English language is very small. I don't mean to say something is superior or inferior, but the number of words in English are almost just not even 10% of what you have in Sanskrit. So if you have 100 words in Sanskrit, you have 10 words in English, and you have to manage to give the sense of the rest of the 90 words in these 10 words. So that's the problem. For that reason, the word Vedanta has also been either misunderstood or not understood or confused. We all know it means something. Adheno adbhuta anta namu gottu, adre yeno antu gottilla. The intellect cannot comprehend, but the heart can feel. So we all know Vedanta is for our life, Vedanta veku, navella Vedantigale. It's there in our DNA, but it's not manifest through our intellect. That's because of lack of training. When we had a very Deshi system of education, and our thought lines were transferred, they were brought down the generations unbroken, it was easier to comprehend. There was less of superstitions, less of fear about it. It was a natural way. But when we had suddenly our system was uprooted and an alien system was put into us, that too by people who wanted to trample upon our self-confidence, our self-image, they wanted to dominate us and convert us. When they did this with an agenda, the present system of schooling which we are following is kind of, we have tried to modify something which is not very right for us, which with all the science and technology and progress in literacy, etc., the value education, the understanding of life, the basic thought lines which we need to inherit from our very long heritage is very badly missing. For this reason, we are confused about the word Vedanta. So when I say Vedanta, usually what comes to our mind? Namme manasige en baruthe? TV cinema alla nodidirthivi. Vedanta andre some old elderly persons, retired aadavarge adu. It is for the retired people or for people who are very disturbed souls, or just for the curious souls. Kelavarge curiosity, they just want to know everything. ಜಿಜ್ಞಾಸು ಆರ್ ಅರ್ಥಾರ್ಥಿ, ಕೃಷ್ಣನು ಹೇಳ್ತಾನೆ, ಅರ್ಥೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ದೇರ್ ಫೋರ್ ಕೈಂಡ್ಸ್ ಆಫ್ ಸೀಕರ್ಸ್. ಆರ್ಥ, ಸಂಕಟ ಬಂದಾಗ ವೆಂಕಟರಮಣ. ವೆನ್ ಯು ಆರ್ ಇನ್ ಟ್ರಬಲ್, ದೆನ್ ಯು ರಿಮೆಂಬರ್ ಗಾಡ್. ಐ ಹ್ಯಾವ್ ಗಾನ್ ಟು ಹಿಮಾಲಯಸ್ ಮೆನಿ ಟೈಮ್ಸ್. ಐ ರಿಮೆಂಬರ್ ಒನ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್, ಆರ್ ಅದರ್ ವೆರಿ ಫಿಯರ್ಸಮ್ ಎಕ್ಸ್ಪೀರಿಯನ್ಸ್ ಆಫ್ ಎವ್ರಿಬಡಿ ಹೂ ಗೋ ಟು ಹಿಮಾಲಯನ್ ಟ್ರೆಕ್ಕಿಂಗ್.
when you take a pony, actually it's not a pony, it's a mule. It's a crossbreed of a horse and donkey. ನಮ್ಮ ಮರ್ಯಾದೆ ಉಳಿಲಿ ಅಂತ ಅದಕ್ಕೆ ಕದ್ದು ಕುದುರೆ ಅಂತ ಕರಿತೀವಿ ಅಷ್ಟೇ. ಯು ಟೇಕ್ ದ ಪೋನಿ ಆ್ಯಂಡ್ ದೇ ವಿಲ್ ಬಿ ಅ ವ್ಯಾಲಿ ಬಿಸೈಡ್ ಯು, ಬಟ್ 2000 ಪ್ರೆಸಿಪೈಸ್ ಆಫ್ 2000 ಫೀಟ್ ಆ್ಯಂಡ್ ದಿಲ್ ಬಿ ಅ ಹಿಲ್ ರಾಕ್ ಆನ್ ದಿಸ್ ಸೈಡ್, ಎ ಸ್ಮಾಲ್ ಲಗೆಡ್ ಪಾತ್, ಎ ಮಡಿ ಪಾತ್ ಫುಲ್ ಆಫ್ ಪೆಬಲ್ಸ್, ಇಟ್ಸ್ ಸ್ಲಿಪಿಂಗ್ ಎವ್ರಿವೇರ್ ಆ್ಯಂಡ್ ದ ಮ್ಯೂಲ್ ವಿಲ್ ಆಲ್ವೇಸ್ ಚೂಸ್ ಟು ಗೋ ಅಟ್ ದ ಟಿಪ್ ಆಫ್ ದ ರೋಡ್, ದ ಅದರ್ ಟಿಪ್. ವೈ ಯು ಆರ್ ಆನ್ ಸಿಟ್ಟಿಂಗ್ ಆನ್ ದಟ್, you have the road in the you have some 3 feet road there, its legs slip, so it always chooses to go at the tip. That is exactly when you remember God most. All the mantras here, all the philosophy comes, you know, artha. So when you are in trouble, parikshe hottage hege devrun smarasar nodi vidyarthigalu. Namma ille Ramakrishna ashramada pooje swami Harshananji helavaru, ಎಷ್ಟೊಂದು ಜನ ಯುವಕರು ನಮ್ಮ ಆಶ್ರಮದ ಮುಂದೆ ಓಡಾಡ್ತಿರ್ತಾರೆ, ಬಿ ಎಮ್ ಎಸ್ ಕಾಲೇಜ್ ಇದೆ, ಪಿ ಎಸ್ ಕಾಲೇಜ್ ಇದೆ, ಅದಿದೆ, ಎಲ್ಲ ಓಡಾಡ್ತಿರ್ತಾರೆ, ನ್ಯಾಷನಲ್ ಕಾಲೇಜ್ ಇದೆ, ಆಶ್ರಮದೊಳಗೆ ಬಂದರೆ ಯಾರೂ ಬರೋದೇ ಇಲ್ಲ ನಮ್ಮ ಆಶ್ರಮ ಕಡೆಗೆ. ಆದರೆ ಪರೀಕ್ಷೆ ಬಂದಾಗ ಎಲ್ಲ ಜನವರಿ ಫೆಬ್ರವರಿ ಸಿಕ್ಕಾಪಟ್ಟೆ ಹುಡುಗರು ಬರೋರಂತೆ, ಸ್ವಾಮೀಜಿ ನಾವು ಆಶ್ರಮಕ್ಕೆ ಸೇರ್ತೀವಿ, ದೇಶ ಸೇವೆ ಮಾಡ್ತೀವಿ. ಇವರು ಮೊದಲು ಹಿ ವುಡ್ ಬಿಲೀವ್ ದೆಮ್ ಅಂತೆ. ಬಟ್ ವೈ ಓನ್ಲಿ ಇನ್ ಜನವರಿ ಫೆಬ್ರವರಿ? ಅವಾಗ ಸೆಮಿಸ್ಟರ್ ಸಿಸ್ಟಮ್ ಇರಲಿಲ್ಲ, ಇಯರ್ಲಿ ಸಿಸ್ಟಮ್. ಆಮೇಲೆ ಗಾಡ್ ಸ್ಮಾರ್ಟರ್, ಓಹೋ, ಯಾಕೆ ಅಂದ್ರೆ ಫೆಬ್ರವರಿ ಮಾರ್ಚ್ ಪರೀಕ್ಷೆ ಅಲ್ವಾ, ಅದಕ್ಕೆ ಜನವರಿ ಮಾಡ್ತಾರೆ. ಸೊ ಈ ಗಾಡ್ ಸ್ಮಾರ್ಟರ್ ಇಟ್ಸ್ ಈಸ್ ಯೂಸ್ ಟು ಸೇ ವಿ ಓನ್ಲಿ ರೆಕ್ರೂಟ್ ಆಫ್ಟರ್ ಜೂನ್ ಆರ್ ಜುಲೈ ಅಂತ. ಅಂದ್ರೆ ಇಟ್ಸ್ ಅ ನ್ಯಾಚುರಲ್ ಟೆಂಡೆನ್ಸಿ, ಇಟ್ ನಥಿಂಗ್ ಇಸ್ ರಾಂಗ್ ಅಬೌಟ್ ಇಟ್, ಅದು ಸಹಜ. ಅದು ಇನ್ ಅರ್ಥಾರ್ಥಿ ಏನಾದ್ರು ಬೇಕು, ಮಗನ ಮದುವೆ ಆಗ್ಬೇಕು, ಕೆಲಸ ಸಿಗ್ಬೇಕು, ವೀಸಾ ಸಿಗ್ಬೇಕು. Most importantly, you know, there is a very famous Venkateshwara in Andhra called Visa Venkateshwara. There will be hundreds of young boys and girls, youth, just to be muksittare. They just want to fly off to America. Kaiya tengin kai kon odatar tare. It seems you can't even move, ashtu crowd iruttante. Artharthi, you know, kelsa aagbeku. Vaibhav Lakshmi Pooja adu idu ela martin nodi. So you want to use God's grace to gain some, obtain some material benefit. ಅದೊಂದು ಜಿಜ್ಞಾಸು, ಕುತೂಹಲ. ಜಸ್ಟ್ ವಾಂಟ್ ಟು ನೋ, ಎಲ್ಲ ಕಡೆ ಹೋಗ್ತೀವಿ, ಕೇಳ್ತೀವಿ, ಓದ್ತೀವಿ. ಸೊ ಯುನಾಟ್, ನನಗೆ ಅನುಭವ ಬೇಕು ಅಂತಿಲ್ಲ, ತಿಳ್ಕೋಬೇಕು ಅಂತ ಇಷ್ಟ. ಆ್ಯಂಡ್ ದ ಲಾಸ್ಟ್ ವೆರೈಟಿ ಇಸ್ ಕಾಲ್ಡ್ ದ ಜ್ಞಾನಿ. ಜ್ಞಾನಿ ಇಸ್ ಒನ್ ಹೂ ಟೇಕ್ಸ್ ಎವ್ರಿಥಿಂಗ್ ಫ್ರಮ್ ಔಟ್ ಸೈಡ್ ಬಟ್ ಗೋಸ್ ಇನ್ ಟು ಹಿಮ್ಸೆಲ್ಫ್. ಅಲ್ಟಿಮೇಟ್ಲಿ ದ ಗರ್ಲ್ ಯೂಸ್ ಒನ್ ವರ್ಡ್, ಇಂಟರ್ನಲೈಸಿಂಗ್. ಸೊ ದಟ್ಸ್ ಎಕ್ಸಾಕ್ಟ್ಲಿ ವಾಟ್ ವಿ ನೀಡ್ ಟು ಡೂ. That is where Vedanta lies. So internalizing alli Vedanta iruvantadu. Now sutta muttu nortivi, we learn from our parents, from our teachers, from our friends, peer learning irutte, colleagues inda, samajadinda kalitivi, books ottivi, taravari kalita irtivi, lots of inputs are coming to us, ella barutte namge, adnella churn madbeku. But you should internalize that, filter out. And one very strange reality about life is that life poses different question papers to different people. Adhe bandira problem, you can't copy. You know, each person's question paper is different. Moreover, you don't have a syllabus, it's absolutely confidential. There's a very nice saying, at school the teacher teaches and gives you an exam, but life gives you an exam and then teaches you. This is how life is. So Vedanta is understanding that your life is yours. ನಾವು ನಮ್ಮೊಳಗೆ ಹೋಗ್ಬೇಕು, ಗೋ ವಿದಿನ್. ವಿ ಆರ್ ಲರ್ನಿಂಗ್ ಎವ್ರಿ ಮೂಮೆಂಟ್, ಕಾನ್ಶಿಯಸ್ಲಿ ಆರ್ ಅನ್ಕಾನ್ಶಿಯಸ್ಲಿ, ಎವ್ರಿ ಮೂಮೆಂಟ್ ಇಸ್ ಅ ಲರ್ನಿಂಗ್ ಫಾರ್ ಅಸ್. ಬಟ್ ಆರ್ ವಿ ಆಕ್ಚುಲಿ ಇಂಟರ್ನಲೈಸಿಂಗ್ ದ ಲರ್ನಿಂಗ್? ನಾವು ಪರೀಕ್ಷೆಗೋಸ್ಕರ ಕಲಿತೀವಲ್ವಾ, ಫಾರ್ ದ ಸೇಕ್ ಆಫ್ ಅ ಟೆಸ್ಟ್, ಫಾರ್ ದ ಸೇಕ್ ಆಫ್ ಅನ್ ಎಕ್ಸಾಮ್. ದಟ್ ಈಸ್ ವೇರ್ ವಿ ಆರ್ ಅಬ್ಯೂಸಿಂಗ್ ಅವರ್ ಕೆಪಾಸಿಟಿ ಟು ಲರ್ನ್. ವಿ ಹ್ಯಾವ್ ಟ್ರಿಮೆಂಡಸ್ ಕೆಪಾಸಿಟಿ ಟು ಲರ್ನ್, ಬಟ್ ವಾಟ್ ಡು ವಿ ಡೂ? ವಿ ಫ್ರೇಮ್ ಇಟ್, ಪರೀಕ್ಷೆಗೆ ಇದು ಬರೋದಿಲ್ಲ, ಅಯ್ಯೋ ಇದು ಹೋದ ಟೆಸ್ಟಲ್ಲಿ ಕೇಳಿದ್ರು, ಈ ಟೆಸ್ಟಲ್ಲಿ ಬರೋದಿಲ್ಲ ಸರ್, ಚೆನ್ನಾಗಿ ಅರ್ಥ ಆಗುತ್ತೆ, ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಹಂಗೆ. ದೇ ಫೀಲ್ ವೆರಿ ಪ್ರೌಡ್, ವಾ ಐ ಆಮ್ ಸೋ ಸ್ಮಾರ್ಟ್, ಐ ಜಸ್ಟ್ ಸ್ಟಡಿಡ್ ದಿಸ್ ಮಚ್ ಅಂಡ್ ಐ ಮ್ಯಾನೇಜ್ ಟು ಪಾಸ್ ದ ಟೆಸ್ಟ್. ಬಟ್ ಹೂಮ್ ಆರ್ ವಿ ಆಕ್ಚುಲಿ ಚೀಟಿಂಗ್? ದ ಟೀಚರ್ಸ್? ವಿ ಹ್ಯಾವ್ ಇನ್ಫಿನಿಟ್ ಕೆಪಾಸಿಟಿ ಟು ಗ್ರಾಸ್ಪ್ ಅಂಡ್ ಲರ್ನ್ ಅಂಡ್ ಗ್ರೋ ಅಂಡ್ ಗ್ರೋ ಅಂಡ್ ಗ್ರೋ. ವಿ ಆರ್ ಅಬ್ಯೂಸಿಂಗ್ ಅವರ್ ಕೆಪಾಸಿಟಿ. ಇಟ್ಸ್ ಲೈಕ್ ಅ ಹ್ಯೂಜ್ ಮ್ಯಾಂಗೋ ಟ್ರೀ ಇಸ್ ಫೋರ್ಸ್ ಟು ಗ್ರೋ ಇನ್ ಸೈಡ್ ಅ ಪಾಟ್. ವಿ ಕಾಲ್ ಇಟ್ ಬೋನ್ಸೈ, ಬೋನ್ಸೈ ಗಾರ್ಡನಿಂಗ್. ಪಾಪ ಅನ್ಸುತ್ತೆ ನನಗೆ, ಐ ಫೀಲ್ ಸಾರಿ ಫಾರ್ ದಟ್. ವಿತ್ ಆಲ್ ದ ಡೀಟೇಲ್ಸ್ ಆಫ್ ಅ ಮ್ಯಾಂಗೋ ಟ್ರೀ, ಇಟ್ ಇಸ್ ಸ್ಟಿಲ್ ಇನ್ ಸೈಡ್ ಅ ಪಾಟ್.
That is what we are doing. So Vedanta helps you break out of all this conditioning. So that's the great difference between Vedanta and any other religion. Religiosity is different. It's there. It's beautiful. Religiosity beko. Nama Hindu dharma da vaishishtya enu antandre, the greatest gift of Sanatana dharma is it allows you to break all barriers. And we need a barrier, we need a frame, but the frame should be flexible. That's the thing. Frame irbeko. Frame illidre kashta agutte. Parthenian gidottara, Congress gidottara beldibirtivi. Tulsi katte hakbeko. But tulsi kattege what we do? Tulsi kedagade tada tegibirtivi, guttalva? Tumma jana mandala hakibirtare. Frame irbeko, but the frame should not suffocate you. So how do we understand this logic of life? It is very, very personal. Nobody can dictate for anybody. That is why in Vedanta, the Taittiriya Upanishadalu line barutte. Tasmad vijignyasasva. The guru tells the shishya many things. He teaches them only small sutras, mantra, sutra galana, formulae. And he tells them just the sthulartha, the gross meaning of that, and tells them, hogi, charche maadi, go debate. Students will go on debate. Now it is different. After the British education was imposed on us, in LKG, what do we tell the students? Finger on the lips. Better shut up and listen to everything I tell you. But it was very different in our Gurukula system. It was tasma, vijignyasa, swa, jignyasa madu, jnyatum iccha jignyasa. Go. And these little students have heard their seniors debate. They know something by hearing. And they debate. They come back to the Guru and say, this is what we understood. Then the Guru says, yes, that's fine. And he puts it together and gives you one more point and says, okay, now go back and discuss. It goes on and on and on. So this is how you have to, each seed is unique. Each individual is unique. Even our own children were born from our womb, but I can never dictate to my son. I should not dictate. But I have to give him a frame, but he should never suffocate in the frame. This is what Vedanta teaches. So to understand Vedanta best, we have to go to Bhagavad Gita. If you want a beautiful example for Bhagavad Gita, it is Ramayana. So see the construct. You have the Vedantic principles, which are like sutras, satyam vada, dharmanchara, swadhyayama, pramadaha, etc. There are beautiful life messages. They are written on the board there. They are all Prabhu Samhita. But then you need examples to substantiate. Without examples, nothing really goes in. Namga artha agodilla. Udaharane beku namge. Adakke en martivi? Ramayana, Mahabharata. ಇದಲ್ಲದೆ ಪುರಾಣಗಳು ಇತ್ಯಾದಿ. ಆಮೇಲೆ ಕಾವ್ಯಗಳನ್ನು ತಂದು ದ ಎಸ್ಥೆಟಿಕ್ ಎಲಿಮೆಂಟ್. ಸೊ ದ ಸೇಮ್ ರಾಮಾಯಣ ವೆನ್ ಪ್ರೆಸೆಂಟೆಡ್ ಇನ್ ಡಾನ್ಸ್, ವೆನ್ ಪ್ರೆಸೆಂಟೆಡ್ ಇನ್ ಮ್ಯೂಸಿಕ್, ವೆನ್ ಪ್ರೆಸೆಂಟೆಡ್ ಆನ್ ಥಿಯೇಟರ್ ಆರ್ ಥ್ರೂ ಅ ಫೆಸ್ಟಿವಲ್. ರಾಮನವಮಿ ಮಾಡಬೇಕು, ಕೋಸಂಬರಿ ಪಾನಕ ಮಾಡ್ಕೊಂಡು ತಿನ್ಬೇಕು, ಹತ್ತು ಜನಕ್ಕೆ ಹಂಚಬೇಕು. ಏನ್ ಮಜಾ, ಏನ್ ಖುಷಿ. ರಾಮ ಭಜನೆ ಮಾಡಬೇಕು, ಏನೋ ಒಂದು ಸಂತೋಷ. ವಿ ಆರ್ ಇಂಟರ್ನಲೈಸಿಂಗ್ ರಾಮ ದ ಹೋಲ್ ಡೇ. ಇದು ಒಂಥರ ಶುಗರ್ ಕೋಟೆಡ್ ತರ. ಸೊ ದಿಸ್ ಇಸ್ ದ ಬ್ಯೂಟಿ ಆಫ್ ಇಂಡಿಯನ್ ಕಲ್ಚರ್. ವೇದಾಂತದಿಂದ ಹಿಡಿದು ನಿತ್ಯ ಜೀವನದವರೆಗೂ, ಟುಡೇಸ್ ಲೈಫ್, ಯು ಹ್ಯಾವ್ ದಟ್ ಸೇಮ್ ಐಡಿಯಾಲಜಿ ಪ್ಯಾಕೇಜ್ಡ್ ಅಂಡ್ ರೀಪ್ಯಾಕೇಜ್ಡ್ ಇನ್ ಡಿಫ್ರೆಂಟ್ ಸ್ಟೈಲ್ಸ್ ಟು ಮೀಟ್ ಯುವರ್ ನೀಡ್ಸ್, ಟು ಮೀಟ್ ಯುವರ್ ಇಂಟೆಲೆಕ್ಚುಯಲ್ ನೀಡ್ಸ್, ಟು ಮೀಟ್ ಯುವರ್ ಇಮೋಷನಲ್ ನೀಡ್ಸ್, ಟು ಮೀಟ್ ಯುವರ್ ಸ್ಪಿರಿಚುಯಲ್ ನೀಡ್ಸ್. ಆ್ಯಂಡ್ ವೇದಾಂತ ಯಾವತ್ತೂ ನಿಮಗೆ ಪ್ರಿಸ್ಕ್ರೈಬ್ ಮಾಡೋದಿಲ್ಲ, ಸಜೆಸ್ಟ್ ಮಾಡುತ್ತೆ. ದಟ್ಸ್ ದ ಬ್ಯೂಟಿ ಆಫ್ ವೇದಾಂತ. ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವರೆಲ್ಲ ಹೇಳೋದುಂಟು, ನಾವು ಏನೋ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು. ಅದು ಒಂದು ಸಾಗರವನ್ನ ನಾವು ಕಟ್ಟೆಲೆ ಹಾಕಿ ಟ್ಯಾಂಕ್ ತರ, ವಾಟರ್ ಟ್ಯಾಂಕ್ ತರ ಮಾಡಕ್ ಆಗೋದಿಲ್ಲ, ಕಲ್ಯಾಣಿ ಮಾಡಕ್ ಆಗೋದಿಲ್ಲ. ಅದು ಸಾಗರ, ಅದು ಇಟ್ಸ್ ಅನ್ ಓಷನ್, ಇಟ್ ವಿಲ್ ಬ್ರೇಕ್ ಆಲ್ ಬ್ಯಾರಿಯರ್ಸ್. ಸೊ ನಾವು ತುಂಬಾ ಕಟ್ಟಕ್ಕಾಗಲ್ಲ. ಬಟ್ ಏನ್ ಮಾಡ್ಬೇಕು ಹಾಗಾದ್ರೆ ಅಂತಂದ್ರೆ, ಆ ಸಾಗರದಿಂದ ಕಾಲುವೆಗಳನ್ನು ತೋಡ್ಬೇಕು. ಯು ಹ್ಯಾವ್ ಟು ಡ್ರಾ ಕೆನಾಲ್ಸ್ ಫ್ರಮ್ ದ ಹ್ಯೂಜ್ ಓಷನ್ ಆಫ್ ವೇದಾಂತ. ಸೊ ಇನ್ ದ ಲಿಮಿಟ್ಸ್ ಆಫ್ ಟೈಮ್ ಕೆಲವು ವಿಚಾರಗಳನ್ನು ಮಾತ್ರ ನೋಡೋಣ. ವೇದಾಂತದಲ್ಲಿ ಬಹಳ ಮುಖ್ಯವಾಗಿ ಹೇಳುವಂಥದ್ದು ಭಗವದ್ಗೀತೆ ಅಂತ ಹೇಳಿದೆ. ಭಗವದ್ಗೀತೆ ಇಸ್ ದ ಎಸೆನ್ಸ್ ಆಫ್ ವೇದಾಂತ. ಇಸ್ ಅ ಬ್ಯೂಟಿಫುಲ್ ಶ್ಲೋಕ ಅಂದ್ರೆ ಧ್ಯಾನ ಶ್ಲೋಕ ಎಂದ ಭಗವದ್ಗೀತೆ. ವಿತ್ ಸೇಸ್ ಸರ್ವೋಪನಿಷದೋ ಗಾವೋ ದುಗ್ಧ ಗೋಪಾಲನಂದನ ಪಾರ್ಥೋ ವತ್ಸ ಸುಧೀರ್ಗೋ ದುಗ್ಧಂ ಗೀತಾಮೃತಂ. ಮೀನ್ಸ್ ಸರ್ವೋಪನಿಷದ ಆಲ್ ಉಪನಿಷತ್ ಆರ್ ಗಾವ ದೇರ್ ಕೌಸ್. ಸರ್ವೋಪನಿಷದೋ ಗಾವೋ ದುಗ್ಧ ಕೌಹರ್ಡ್ ಹಾಲ್ ಕರಿಯೋನು
Gopala Nandana Havarun Krishna, darling Krishna. Beautiful cover art. Oh, ne. Danakayuntane Krishna. And Partho Vatsaha, the cow does not give milk easily. It needs a calf. You have to show it the calf. The calf should go closer and pounce on the cow and kiss the udder. Avaga vatsalya ukkate, the affection comes and it starts giving milk. So, undu nepa beku. Partho Vatsaha. Arjuna had to be there to enable Krishna to come out with the beautiful Gita. But who actually drinks the milk? Sudehi Bhokta. The calf drinks very little, but all the milk is taken by others. Hage, it was given to Arjuna. Arjuna na nepadalli kotro, are kudiyor yaru? Now kuditane idivi. Shatamanagalaitu, sahasramanagalaitu, millennia later also we still drink. Gita is dhavundu, dugdham gitamrita mahata, the milk is gitamrita. So it has the essence of Vedanta. ಅದರಲ್ಲಿ ಕೆಲವು ಅಂಶ ಝಲಕಗಳನ್ನು ನೋಡೋಣ. ಇಟ್ಸ್ ಲೈಕ್ ಒಂದು ದೊಡ್ಡ ಸಾಗರದ ಮುಂದೆ ನಿಂತುಕೊಂಡು ವಿ ಆರ್ ಇನ್ ಫ್ರಂಟ್ ಆಫ್ ಎ ಹ್ಯೂಜ್ ಓಷನ್ ಆಫ್ ವೇದಾಂತ ಆರ್ ಭಗವದ್ಗೀತಾ. ಜಸ್ಟ್ ಟೇಕಿಂಗ್ ಅ ಲಿಟಲ್ ಬಿಟ್ ಆಫ್ ವಾಟರ್ ಅಂಡ್ ಸಿಂಗ್ ವಾವ್ ಹೆಂಗಿದೆ ಅಂತ. ಅಮೃತ ಸಾಗರ ಅಷ್ಟೇ ಮಾಡೋಕ್ಕಾಗೋದು, ಬಟ್ ದಟ್ಸ್ ಎನಫ್. ಯಾಕೆ ನಮ್ಮ ಕೈ ಅಷ್ಟೇ, ಅವರ್ ಟಮಿ ಆ್ಯಂಡ್ ಅವರ್ ಹ್ಯಾಂಡ್ಸ್ ಆರ್ ಓನ್ಲಿ ದಟ್ ಬಿಗ್. ಸೊ ನಾವ್ ವಿ ಕಾಂಟ್ ಡ್ರಿಂಕ್ ದ ಓಷನ್, ವಿ ನೀಡ್ ನಾಟ್ ಡ್ರಿಂಕ್ ಆಲ್ಸೋ. ಕೆಲವರು ಅನ್ಸುತ್ತೆ ಎಲ್ಲ ಓದ್ಬಿಡ್ಬೇಕು, ಎಲ್ಲ ವೇದ ತಿಳ್ಕೊಂಡ್ಬಿಡ್ಬೇಕು, ಏನೇನೋ ತಿಳ್ಕೊಂಡ್ಬಿಡ್ಬೇಕು ಅಂತ. ಅಫ್ಕೋರ್ಸ್ ಸಮ್ ಪೀಪಲ್ ಹ್ಯಾವ್ ದ ಕೆಪಾಸಿಟಿ, ಅವರು ಸರಸ್ವತಿ ಪುತ್ರರು. ಆದರೆ ನಾವೇನು ಮಾಡೋದು, ನಾವು ಅಷ್ಟೊಂದು ತಿಳ್ಕೊಂಡಿಲ್ಲ, ಬೇಕಾಗಿಲ್ಲ, ಎಷ್ಟು ಬೇಕೋ ಅಷ್ಟು ತಿಳ್ಕೊಳ್ಳಿ ಸರ್. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಹ್ಯಾವ್ ಒನ್ ಗ್ರೇಟ್ ಐಡಿಯಲ್ ಇನ್ ಲೈಫ್ ಆ್ಯಂಡ್ ಮೇಕ್ ಇಟ್ ಯುವರ್ ಲೈಫ್ ಆ್ಯಂಡ್ ಕ್ಯಾರೆಕ್ಟರ್. ಯು ಆರ್ ಮೋರ್ ಎಜುಕೇಟೆಡ್ ದನ್ ಎ ಮ್ಯಾನ್ ಹೂ ಹ್ಯಾಸ್ ಅ ಹೋಲ್ ಲೈಬ್ರರಿ ಬೈ ಹಾರ್ಟ್. ವೆರಿ ವೆರಿ ಮೀನಿಂಗ್ಫುಲ್ ಥಿಂಗ್. ಆಕ್ಚುಲಿ ಅವ್ರು ಫೈವ್ ಗ್ರೇಟ್ ಐಡಿಯಲ್ಸ್ ಹೇಳ್ತಾರೆ, ನೀವು ಡಿಸ್ಕೌಂಟ್ ಮಾಡಿದ್ದೀನಿ ನಾನು ಒನ್ ಗ್ರೇಟ್ ಐಡಿಯಲ್ ಅಂತ. ಒನ್ ಗ್ರೇಟ್ ಐಡಿಯಲ್, ಒನ್ ಐಡಿಯಲ್, ಸರ್ ಎಂ ವಿಶ್ವೇಶ್ವರಯ್ಯ. ನಮ್ಮ ಯು ಆಲ್ ಹರ್ಡ್ ಆಫ್ ಹಿಮ್, ಯು ಮಸ್ಟ್ ಹೀರ್ ಅಬೌಟ್ ಹಿಮ್. ಸರ್ ಎಂ ವಿಶ್ವೇಶ್ವರಯ್ಯ ಅವರು, ಹಿ ವಾಸ್ ಎ ಲಿಟಲ್ ಲ್ಯಾಡ್, ಹಿ ಬಿಲಾಂಗ್ ಟು ಅ ವಿಲೇಜ್ ಮುದ್ದೇನಹಳ್ಳಿ ಅಂತ. ದಯವಿಟ್ಟು ಪ್ಲೀಸ್ ಎವ್ರಿಬಡಿ ವಿಸಿಟ್ ಮಾಡಿ. ನಂದಿ ಇಲ್ಲಿ ಹೋಗೋರೆಲ್ಲ ಒಂದು ನಿಮಿಷ ಹಾಗೆ ಪಕ್ಕಕ್ಕೆ ಹೋದ್ರೆ ಮುದ್ದೇನಹಳ್ಳಿಯಲ್ಲಿ ಯು ಕ್ಯಾನ್ ಸೀ ಹಿಸ್ ಹೌಸ್, ಮ್ಯೂಸಿಯಂ ಎಲ್ಲ ಇದೆ, ಅವರ ಸಮಾಧಿ ಇದೆ. ಆ ಸಣ್ಣ ಹಳ್ಳಿನಲ್ಲಿ, ಕುಗ್ರಾಮದಲ್ಲಿ ನೀರೇ ಇರಲಿಲ್ಲ. ಅಬ್ಸಲ್ಯೂಟ್ ಸ್ಕೇರ್ಸಿಟಿ ಆಫ್ ವಾಟರ್, ಬಿಕಾಸ್ ವೆನ್ ಬ್ರಿಟಿಷ್ ವಾಸ್ ರೂಲಿಂಗ್ ಇಂಡಿಯಾ, ಇಂಡಿಯಾ ವಾಸ್ ಓನ್ಲಿ ದ ಗೋಲ್ಡನ್ ಎಂಥದ್ದು, ದ ಹೆನ್ ಗಿವಿಂಗ್ ಗೋಲ್ಡನ್ ಎಗ್ಸ್. ದೇ ಓನ್ಲಿ ಯೂಸ್ ಟು ಲೂಟ್ ಫ್ರಮ್ ಅಸ್ ಅಂಡ್ ಟೇಕ್ ಇಟ್ ಟು ಗ್ರೇಟ್ ಬ್ರಿಟನ್ ಟು ಫಿಲ್ ಅಪ್ ದೇರ್ ಬಫರ್ ಎಕಾನಮೀಸ್. ದೇ ಗಿವ್ ಅಸ್ ವೆರಿ ಪೂರ್ ಅಡ್ಮಿನಿಸ್ಟ್ರೇಷನ್. ಸೊ ಇಂಡಿಯಾ ವಾಸ್ ಇನ್ ಶ್ಯಾಟರ್ಸ್. ನಮ್ಮ ಕನ್ವೆನ್ಷನಲ್ ಸಿಸ್ಟಮ್ಸ್ನ ಡಿಸ್ಟ್ರಾಯ್ ಮಾಡಿದ್ರು, ಹೊಸ ಸಿಸ್ಟಮ್ ತರಲಿಲ್ಲ. ಸೊ ದಟ್ ವಾಸ್ ದ ಪೀರಿಯಡ್. ಸೊ ತುಂಬ ಪ್ರಾಬ್ಲಮ್ ಆಗಿದೆ, ವಾಸ್ ಲಾಟ್ ಆಫ್ ಸ್ಕೇರ್ಸಿಟಿ ಆಫ್ ವಾಟರ್. ಸೊ ಒನ್ ಡೇ ಲಿಟಲ್ ವಿಶ್ವೇಶ್ವರಯ್ಯ, 7-year-old ವಿಶ್ವೇಶ್ವರಯ್ಯ ವಾಸ್ ಡೌನ್ ವಿತ್ ಫೀವರ್ ಆ್ಯಂಡ್ ನೋಬಡಿ ವಾಸ್ ರೆಡಿ ಟು ಪಾರ್ಟ್ ವಿತ್ ವಾಟರ್ ಬಿಕಾಸ್ ಇಟ್ ವಾಸ್ ಸೂ ಪ್ರಿಷಿಯಸ್. 5 kilometers ನಡ್ಕೊಂಡು ಹೋಗಬೇಕು ಫಾರ್ ಒನ್ ಪಾಟ್ ಆಫ್ ವಾಟರ್. ತುಂಬ ಕಷ್ಟ ಆಯಿತು ಅವ್ರ ಅಮ್ಮನಿಗೆ. ಹಾಗೂ ಈಗ ಆಯಿತು, ಹಿ ರೆಕವರ್ಡ್. ಆ್ಯಂಡ್ ಆಫ್ಟರ್ ದಟ್ ದಟ್ ಗ್ರೇಟ್ ಮದರ್ ವಿಶ್ವೇಶ್ವರಯ್ಯ ಅವ್ರ ಮದರ್, ಸಚ್ ಅ ಗ್ರೇಟ್ ಮದರ್, ಶೀಸ್ ಶಿ ಇಸ್ ಸಚ್ ಅ ಗ್ರೇಟ್ ವೇದಾಂತಿ. ಶೀಸ್ ಶಿ ಟೇಕ್ಸ್ ದ ಲಿಟಲ್ ಹ್ಯಾಂಡ್ ಆಫ್ ವಿಶ್ವೇಶ್ವರಯ್ಯ ಇನ್ ಅವರ್ ಹ್ಯಾಂಡ್ಸ್ ಅಂಡ್ ಸೇಸ್, ನನ್ನ ಪುಟ್ಟ ನಂಗೊಂದು ಮಾತು ಕೊಡು, ಮೇಕ್ ಮೀ ಅ ಪ್ರಾಮಿಸ್. ನೀನು ದೊಡ್ಡವನಾದ್ಮೇಲೆ ಏನು ಮಾಡ್ತೀಯೋ ಗೊತ್ತಿಲ್ಲ, ವೆನ್ ಯು ಗ್ರೋ ಅಪ್ ಈ ಇಡೀ ಹಳ್ಳಿಗೆ ನೀರು ಬರಿಸ್ಬೇಕು. ಡೂ ಸಮಥಿಂಗ್ ಅಂಡ್ ಸೀ ದಿಸ್ ಹೋಲ್ ವಿಲೇಜ್ ಗೆಟ್ಸ್ ವಾಟರ್. ದಟ್ ಇಸ್ ದ ವಿಷನ್ ಶಿ ಗೇವ್ ಟು ಹಿಮ್. ಒಂದು ಧ್ಯೇಯ ಸಿಕ್ತು. ದ ಲಿಟಲ್ ಬಾಯ್ ಗಾಟ್ ಒನ್ ವಿಷನ್ ಫಾರ್ ಲೈಫ್. ಸೊ ದಟ್ ಲಿಟಲ್ ಬಾಯ್ ಗ್ರೋ ಅಪ್ ಟು ಬಿಕಮ್ ವಿಶ್ವೇಶ್ವರಯ್ಯ, ನಾಟ್ ಓನ್ಲಿ ಫಾರ್ ಮುದ್ದೇನಹಳ್ಳಿ ಆರ್ ಬ್ಯಾಂಗ್ಳೂರ್ ಆರ್ ಕರ್ನಾಟಕ ಆರ್ ಇಂಡಿಯಾ. ಯು ಗೋ ಟು ಯುರೋಪ್, ದರ್ ಸೋ ಮೆನಿ ಇರಿಗೇಷನ್ ಪ್ರಾಜೆಕ್ಟ್ಸ್ ವಿಚ್ ವೇರ್ ಗೈಡೆಡ್ ಪಯನೈಡ್ ಬೈ ಸರ್ ಎಂ ವಿಶ್ವೇಶ್ವರಯ್ಯ ವರ್ಲ್ಡ್ ಓವರ್. ಆ್ಯಂಡ್ ನಾಟ್ ಜಸ್ಟ್ ವಾಟರ್. ಇವತ್ತು ಬೆಂಗಳೂರಿನಲ್ಲಿ ಓಡಾಡಿದ್ರೆ ಕಾಲೇಜ್ಗಳು, ಫ್ಯಾಕ್ಟ್ರಿಗಳು ಎಷ್ಟೋ ಶುರು ಮಾಡಿದ್ದೆಲ್ಲ, ಬ್ಯಾಂಕ್ಗಳು ಇಲ್ಲೇ ಇದೇ ರೋಡಲ್ಲೇ ಸ್ವಲ್ಪ ಮುಂದಕ್ಕೆ ಹೋದ್ರೆ ರಂಗರಾವ್ ರೋಡಲ್ಲಿ ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಬ್ಯಾಂಕ್, ಅದು ಅವರ ಹೆಸರಲ್ಲಿ ಶುರು ಆಗಿತ್ತು. ಬೇಕಾದಷ್ಟಿದೆ ಆ ಥರ. ಅಂದರೆ ಇಫ್ ಯು ಹ್ಯಾವ್ ಒನ್ ವಿಷನ್ ಇನ್ ಲೈಫ್, ಆ ವಿಷನ್ ಬೇಕಾಗತ್ತೆ ನಿಮಗೆ. ಆ ವಿಷನ್ ಎಲ್ಲಿಂದ ಬರುತ್ತೆ ಅಂದರೆ ಫ್ರಮ್ ಎ ಕಾಮ್ ಹಾರ್ಟ್ ಇಟ್ ಕಮ್ಸ್ ಅಂತ ಕೃಷ್ಣ ಹೇಳ್ತಾನೆ. ಇಟ್ ಡಸಂಟ್ ಕಮ್ ಇನ್ ಅ ವೆರಿ ಡಿಸ್ಟರ್ಬ್ಡ್ ಮೈಂಡ್ ಸೆಟ್. ನಾವೆಲ್ಲ ಇವತ್ತೇನು ಅನ್ಕೊಂಡ್ಬಿಡ್ತೀವಿ ಅಂತಂದರೆ, ಸ್ಕೂಲ್ಗೆ ಹೋಗ್ತೀವಿ, ಕರೀತೀವಿ, ಅವ್ರ ಪಕ್ಕದ ಮನೆ ನೋಡ್ತೀವಿ, ಅವ್ರು ನೋಡ್ತೀವಿ, ವಿ ಆರ್ ಲುಕಿಂಗ್ ಅರೌಂಡ್, ವಾಟ್ಸಪ್ ನೋಡ್ತೀವಿ, ಇದು ನೋಡ್ತೀವಿ, ಬಿಲ್ ಗೇಟ್ಸ್ ನೋಡ್ತೀವಿ, ವಾರನ್ ಬಫೆ ನೋಡ್ತೀವಿ, ಇನ್ಫೋಸಿಸ್ ನಾರಾಯಣ ಮೂರ್ತಿ ನೋಡ್ತೀವಿ, ಓ ನಾನು ಏನೋ ಆಗಬೇಕು. ಆ್ಯಕ್ಚುಲಿ ವಿ ಫರ್ಗೆಟ್ ದಟ್ ದೇ ಆಲ್ ಫಸ್ಟ್ ಲುಕ್ಡ್ ವಿದಿನ್ ಟು ಬಿಕಮ್ ದಟ್. ನಾರಾಯಣ ಮೂರ್ತಿ ಬಿಕೇಮ್ ನಾರಾಯಣ ಮೂರ್ತಿ ಬಿಕಾಸ್ ಈ ಲುಕ್ ವಿದಿನ್. ನಾನು ಏನು ಮಾಡ್ಬೋದು ಅಂತ ಅವ್ರು ನೋಡಿದ್ರು.
ಬೀಜಾ ಇದೆಯಲ್ಲ ಸೀಡ್, ಇಟ್ ಹ್ಯಾಸ್ ಜರ್ಮಿನೇಷನ್ ಪೀರಿಯಡ್ ಅಂತ ಇರುತ್ತೆ. ವೆನ್ ಯು ಸೋ ಅ ಸೀಡ್, ಬೀಜಕ್ಕೆ ನೀರು ಗೊಬ್ಬರ ಹಾಕಿದಾಗ ತಕ್ಷಣ ಮೇಲ್ ಚಿಗರಲ್ಲ ಅದು, ಇಟ್ಸ್ ನಾಟ್ ದ ನೇಚರ್ಸ್ ವೇ ಅಲ್ವಾ. ಇಟ್ ಗ್ರೋಸ್ ಇನ್ವರ್ಡ್ಸ್ ಫಸ್ಟ್, ಬೇರ್ ಬಿಡುತ್ತೆ, ಅದು ಗಟ್ಟಿ ಆಗತ್ತೆ. ನಾವು ಕಾಯ್ತಾ ಇರ್ತೀವಿ, ವೈ ನಾಟ್ ಇನ್ನೂ ಸ್ಪ್ರೌಟ್ ಆಗಿಲ್ಲ, ಸ್ಪ್ರೌಟ್ ಆಗಿಲ್ಲ, ಇಟ್ ಟೇಕ್ಸ್ ಟೈಮ್, ಹಂಗೆ ಸ್ಪ್ರೌಟ್ ಆಗಬಾರ್ದು. ಇಟ್ ಸೀಮ್ಸ್ ಟೂ ಪೀಪಲ್ ಟುಕ್ ಹೌಸಸ್ ನಿಯರ್ ಬೈ, ಪಕ್ಕ ಪಕ್ಕ, ಒನ್ ಫಾರ್ಮರ್, ಒನ್ ಎಕ್ಸ್ಪೀರಿಯನ್ಸ್ಡ್ ಓಲ್ಡ್ ಫಾರ್ಮರ್ ಅಂಡ್ ಎ ಯಂಗ್ ಟೆಕ್ಕಿ. ಟೆಕ್ಕಿಯನ್ನೇ ಅರ್ಥ ಆಗುತ್ತೆ ಇವತ್ತು, ಎಲ್ಲ ಬೇಗ ಬೇಗ ಇನ್ಸ್ಟೆಂಟ್ ಟಕ್ ಅಂತ ಡಿಗ್ರಿ ಆಗ್ಬಿಡುತ್ತೆ, ಟಕ್ ಅಂತ ಕೆಲಸ ಸಿಕ್ಬಿಡುತ್ತೆ, ಟಕ್ ಅಂತ ಫ್ಲಾಟ್ ಇರುತ್ತೆ, ರೆಡಿಮೇಡ್ ಫರ್ನಿಶ್ಡ್ ಫ್ಲಾಟ್ ಒಳಗೆ ರೆಡಿಮೇಡ್ ಹುಡುಗಿನ ಕರ್ಕೊಂಡು ಮದುವೆ ಮಾಡ್ಕೊಂಡು ಎಲ್ಲ ರೆಡಿಮೇಡು. They don't wait for anything, plan for everything. So architect plans their house and purohita madkond ellanu ondu adeno kottibirtare alla iga contract kottibirtare. Arshana kumma packet iga arshanamma kodokku idare ready aagi. Mane avarella sire haalag baradalle ne odadkondirtare. So everything is instant. That is how it is today. ಸೊ ಈ ಇನ್ಸ್ಟೆಂಟ್ ಯುಗದ ಟೆಕ್ಕಿ ಒಬ್ಬ ಅಂಡ್ ತುಂಬಾ ನಿಧಾನವಾಗಿ ಭಾರತೀಯ ರೀತಿಯಲ್ಲಿ ಬೆಳೆದಂತ ಫಾರ್ಮರ್ ಒಬ್ಬ, ದೇ ಟುಕ್ ಹೌಸಸ್ ಕ್ಲೋಸ್ ಬೈ, ಪಕ್ಕ ಪಕ್ಕ. ಇಬ್ರು ಲಾಲ್ ಬರ್ಬೋದು, ಬೋ ವೆರಿ ಇಂಟ್ರೆಸ್ಟೆಡ್ ಇನ್ ಗಾರ್ಡನಿಂಗ್, ದೇ ಬ್ರಾಟ್ ಸಮ್ ನರ್ಸರಿ ಪ್ಲಾಂಟ್ಸ್ ಎಲ್ಲ ತಂದ್ರು, ಇಬ್ರು ಶುರು ಮಾಡಿದ್ರು. ಟೆಕ್ಕಿ ಏನ್ ಮಾಡ್ತಾನೆ ಹೇಳಿ, ಏನಾದ್ರು ಮಾಡ್ಬೇಕಾದ್ರೆ ಏನ್ ನೋಡ್ಬೇಕು ಫಸ್ಟು, ಗೂಗಲ್ ಗುರು. ಸೊ ನೋಡ್ದ ಇಂಥ ಬೀಜಕ್ಕೆ ಹೌ ಮಚ್ ಆಫ್ ಹೌ ಮೆನಿ ಮಿಲಿ ಲೀಟರ್ಸ್ ಆಫ್ ವಾಟರ್, ಎಷ್ಟು ಗೊಬ್ಬರ ಎಲ್ಲ ಕರೆಕ್ಟ್ ಆಗಿ ತಕ್ಕಡಿ ಇಟ್ಕೊಂಡು ವೇಯ್ ಮಾಡಿಬಿಟ್ಟು ಎಲ್ಲ ವೆರಿ ವೆರಿ ಮೆಟಿಕ್ಯುಲಸ್ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ದ. ನಮ್ಮ ರೈತನಿಗೆ ಅದೆಲ್ಲ ಗೊತ್ತಿಲ್ಲ, ಫಾರ್ಮರು, ಅವ್ನ್ ಗೊತ್ತಿಲ್ಲ ಕಣ್ಣಂದಾಜು, ಬಿತ್ತದ, ಒಂದಿಷ್ಟು ನೀರು ಹಾಕದ, ಮಾಡ್ದ, ಬಂದ, ಟೆಕ್ಕಿ ಗ್ಲೌಸ್ ಹಾಕೊಂಡು ಕ್ಲೀನಾಗಿ ಕೈಕಾಲು ಮಾಡ್ದ, ಇನ್ಫೆಕ್ಷನ್ ಆಗುತ್ತೆ, ತುಂಬಾ ಸೈನ್ಸ್ ಓದ್ಬಿಟ್ಟಿರ್ತೀವಲ್ವಾ, ಸೊ ಆರಾಮಾಗಿರಕ್ಕಾಗಲ್ಲ, ಯು ಕ್ಯಾಂಟ್ ಬಿ ಅಟ್ ಪೀಸ್. ಸೊ ಅವನ್ನೆಲ್ಲ ಮಾಡ್ದ ಅಂಡ್ ಹಿ ವಾಸ್ ವಾಚಿಂಗ್. ಇವನ್ನ ರೈತ ನೋಡ್ದ, ಹೇಳ್ದ, ಇಷ್ಟೊಂದು ನೀರ್ ಹಾಕ್ಬಾರ್ದಪ್ಪ. ನೋ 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 ನೋ, ಗೂಗಲ್ ಅಲ್ಲಿ ಇದೆ, ಎಕ್ಸ್ಪರ್ಟ್ಸ್ ಹಾಕಿರ್ತಾರೆ, ಹಾರ್ವರ್ಡ್ ಯೂನಿವರ್ಸಿಟಿಲಿ ಓದಿರೋ ಅಗ್ರಿಕಲ್ಚರಲ್ಸ್ ಎಲ್ಲ ಹಾಕಿದ್. ಸುಮ್ಮನೆ ಆಗ್ಬಿಟ್ಟ ರೈತ, ಪಪ್ಪ ಇವನ್ ಗೂಗಲ್ ಅಂದ್ರೆ ಭಯ ಅವ್ರಿಗೆ ಗೊತ್ತಿಲ್ಲ, ಏನೋ ಇಂಗ್ಲಿಷ್ ಅಂತ ಸರಿ ಬಿಡಿ. ಸೊ ಆಯ್ತು, ಶುರು ಆಯ್ತು, ದೇ ವರ್ ಗ್ರೋಯಿಂಗ್. ಎರಡು ತಿಂಗಳಲ್ಲಿ ಆ ಟೆಕ್ಕಿ ಹಾಕಿದ್ದ ಪ್ಲಾಂಟ್ಸ್ ಎಲ್ಲ ಮೂರ್ ಅಡಿ, ಎರಡೆರಡು ಅಡಿ, ಮೂರ್ ಅಡಿ ಬಂದ್ಬಿಡ್ತು. ಈ ರೈತ ಇದನ್ನಲ್ಲ ಫಾರ್ಮರ್, ಅವನ ಪ್ಲಾಂಟ್ಸ್ ಎಲ್ಲ ಅರ್ಧ ಅಡಿ ಒಂದಡಿ. ಸೊ ಟೆಕ್ಕಿ ಹೇಳ್ತಾನ, ನಿಮ್ದು ವಿಧಾನ ಸರಿ, ಕಮ್ ಆನ್ ಅಪ್ಡೇಟ್, ಯಾಕೆ ಹಿಂಗೆ ಔಟ್ಡೇಟೆಡ್ ಆಗಿದ್ದೀರಾ, ಕಮ್ ಆನ್ ಅಪ್ಡೇಟ್ ಮಾಡ್ಕೊಡಿ, ಕತ್ಕೊಡಿ ಹಿಂಗ. ಅವ್ನು ಫಾರ್ಮರ್ ಹೇಳ್ತಾನೆ, ಇಲ್ಲಪ್ಪ ಇದು ಹಿಂಗೆ ಇರಬೇಕು, ದಿಸ್ ಇಸ್ ಅ ಮೆಥಡ್, ಅರ್ಥ ಇದೆ, ಬಟ್ ಈ ಥರ ರೆಡಿ ಇರಲಿಲ್ಲ. ಆಮೇಲೆ ಒಂದು ಸ್ವಲ್ಪ ದಿನ ಆಯಿತು, ಅಲ್ಲಿ ಮದ್ರಾಸಲ್ಲಿ ಚೆನ್ನೈಯಲ್ಲಿ ಡಿಪ್ರೆಷನ್ ಆಯಿತು, ಸೈಕ್ಲೋನ್ ಆಯಿತು. ಸೊ ಮದ್ರಾಸ್ಗೆ ಏನಾದರೆ ನಮಗೂ ಅಫೆಕ್ಟ್ ಆಗತ್ತಲ್ಲ, ಹಾಗೆ ತಮಿಳ್ನಾಡಲ್ಲಿ ಏನಾದರೂ ನಮ್ಗೆ ಅಫೆಕ್ಟ್ ಆಗುತ್ತೆ ಅಂತಾರ. ಸೊ ಅಲ್ಲಿ ಡಿಪ್ರೆಷನ್, ಸೈಕ್ಲೋನ್ ಎಲ್ಲ ಆಯಿತು, ಬೆಂಗಳೂರಿನಲ್ಲಿ ಮಳೆನೋ ಮಳೆನೋ ಮಳೆ, ಹೆವಿ ಮಳೆ, ಲ್ಯಾಶಿಂಗ್ ರೈನ್ಸ್ ಫಾರ್ 3-4 ಡೇಸ್. ಈ ಟೆಕ್ಕಿ ಹಾಕಿದ್ದು 2-3 ಫೀಟ್ ಗಿಡಗಳೆಲ್ಲ ಮಲಗ್ಬಿಟ್ರು. ನಮ್ಮ ರೈತ ಹಾಕಿದ್ದು ಅರ್ಧರ್ಧ ಅಡಿದು ಏನೂ ಆಗಲಿಲ್ಲ. ಸೊ ಟೆಕ್ಕಿ ಇವಾಗ ವಾಟ್ಸಪ್ ಕ್ಲೋಸ್ ಮಾಡಿಟ್ಟ, ಗೂಗಲ್ ಕ್ಲೋಸ್ ಮಾಡಿಟ್ಟ. ಈಗ ಬಂದ, ಟೆಲ್ ಮಿ ಹೌ ಡಿಡ್ ಯು ಮ್ಯಾನೇಜ್ ದಿಸ್, ಏನ್ ಮಾಡಿದ್ರೆ ನೀವು ಅಂತ. ಅಲ್ಲಿವರೆಗೂ ಪಾಪ ಈ ಕನ್ನಡ ಮೀಡಿಯಂ ರೈತನ ಮಾತು ಕೇಳಕ್ ರೆಡಿ ಇರಲಿಲ್ಲ ಅವನು. ಈಗ ಅವ್ನು ತಣ್ಣಗಾದ್ನಲ್ಲ, ಆಗ ಕನ್ನಡ ಮೀಡಿಯಂ ರೈತ ಹೇಳಿದ್ ನಾನು ಕನ್ನಡದಲ್ಲೇ ಹೇಳ್ತೀನಪ್ಪ, ಸರಿ ಸರ್. ಆಗ ಅವನು ಹೇಳಿದಂತೆ, ನೋಡಪ್ಪ ಪ್ರಕೃತಿಗೊಂದು ರೀತಿ ಇದೆ, ನೇಚರ್ ಹ್ಯಾಸ್ ಅ ವೇ. ಏನು, ಗಿಡಕ್ಕೆ ತುಂಬಾ ನೀರು ಕೊಡಬಾರ್ದು, ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅಂತ ಹೇಳ್ತೀವ, ತುಂಬಾ ಸಪ್ಲೈ ಮಾಡಿ. ಇಟ್ ಇಸ್ ನಾಟ್ ಇನ್ ರಿಸೋರ್ಸಸ್, ಇಫ್ ಯು ಥಿಂಕ್ ಲೈಫ್ ಇಸ್ ಇನ್ ಗೆಟಿಂಗ್ ದ ಗುಡ್ ರಿಸೋರ್ಸಸ್, ವಿ ಆರ್ ವೆರಿ ರಾಂಗ್. ಇಟ್ ಇಸ್ ಅಬೌಟ್ ಅನ್ಫೋಲ್ಡಿಂಗ್ ಯುವರ್ ರಿಸೋರ್ಸಸ್. ಹ್ಯೂಮನ್ ರಿಸೋರ್ಸ್ ಏನಿದೆ ಅದನ್ನು ಅನ್ಫೋಲ್ಡ್ ಮಾಡೋದು ನಮ್ಮ ಜೀವನವೇ ಹೊರತು, ಎಲ್ಲ ಗ್ಯಾಜೆಟ್ಸ್ ಅದು ಇದು ಅನುಕೂಲಗಳು ತುಂಬಾನೇ ತುಂಬಿಕೊಳ್ಳೋದ್ರಿಂದ ಏನಾಗಲ್ಲ, ಇಲಿಗಳು ಸೇರುತ್ತೋ ಅಷ್ಟೇ. ಯು ಹ್ಯಾವ್ ಟು ಅನ್ಫೋಲ್ಡ್ ವಾಟ್ ಯು ಹ್ಯಾವ್. ಸೊ ರೈತ ಹೇಳ್ತಾನೆ, ಐ ಯೂಸ್ ಟು ಗಿವ್ ಲಿಟ್ಲ್ ವಾಟರ್ ಟು ದ ಪ್ಲಾಂಟ್, ಲಿಟ್ಲ್ ಮ್ಯಾನ್ಯೂರ್ ಟು ದ, ಸ್ವಲ್ಪ ಗೊಬ್ಬರ, ಸ್ವಲ್ಪ ನೀರು, ಸ್ವಲ್ಪ ಬಿಸಿಲು, ಸ್ವಲ್ಪ ಬೇಲಿ. ಐ ಅಲೌಡ್ ದ ಪ್ಲಾಂಟ್ ಟು ಹ್ಯಾವ್, ಆ ಗಿಡಕ್ಕೆ ಅರ್ಧ ಹೊಟ್ಟೆ ತುಂಬ್ತಾ ಇತ್ತು, ಅರ್ಧ, ಓನ್ಲಿ ಹಾಫ್ ಸ್ಟಮಕ್ ವಿ ಫುಲ್ ಫಿಲ್ ಫಾರ್ ದ ಪ್ಲಾಂಟ್. ಸೊ ಆ ಪ್ಲಾಂಟ್ ಏನ್ ಮಾಡುತ್ತೆ, ಇಟ್ ವಾಂಟ್ಸ್ ಮೋರ್ ವಾಟರ್, ಐ ಡೋಂಟ್ ಗಿವ್ ಇಟ್ ಸೋ ಮಚ್, ಐ ಹ್ಯಾವ್ ಗಿವನ್ ಇಟ್ ಓನ್ಲಿ ಲೆಸ್. ಅದಕ್ಕೆ ಏನ್ ಮಾಡುತ್ತೆ, ಇಟ್ ವಿಲ್ ಗ್ರೋ ಇಟ್ಸ್ ರೂಟ್ಸ್, ಒಳಗ್ ಬೆಳೆಯುತ್ತೆ ಅದು, ಅಕ್ಕಪಕ್ಕದ ಸಾರ, ಆ ಮಣ್ಣಲ್ಲಿರೋ ಸಾರವನ್ನೆಲ್ಲ ಹೀರ್ಕೊಡತ್ತೆ, ಗಟ್ಟಿ ಆಗತ್ತೆ, ಬೆಳೆಯತ್ತೆ. ಸೊ ದೊಡ್ಡ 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 ಬೇರುಗಳೆಲ್ಲ ಬಂದ್ವು. ನಿನ್ನ ಗಿಡಕ್ಕೆ ಏನಾಯ್ತು, ಟೆಕ್ಕಿ ಗಿಡಗಳಿಗೆ ಟೂ ಮಚ್ ಆಫ್ ವಾಟರ್, ಸೋಮಾರಿ ಆಯ್ತು ಬೇರು, ಸುಲಭವಾಗಿ ಸಿಕ್ಕರೆ ಯಾಕೆ ಕಷ್ಟಪಡ್ಬೇಕು. ಇಟ್ ಡಿಂಟ್ ಗ್ರೋ, ಇಟ್ ಡಿ ನಾಟ್ ಎಕ್ಸ್ಪ್ಲೋರ್ ಇನ್ ಟು ದ ಸಾಯಿಲ್.
ಹಾಗೆ ಒಂದು ಗಿಡ ಬಂತು, ಒಂದು ಒಂದು ಸೈಕ್ಲೋನ್ ಬಂತು, ಏನಾಯ್ತು ಬಿದ್ದೋಗ್ಬಿಡ್ತು. ಲೈಫ್ ಇಸ್ ಲೈಕ್ ದಟ್. ನಾವು ನಮ್ಮೊಳಗಿಂದ ಸಪೋರ್ಟ್ ಸಿಸ್ಟಮ್ನ ಕಲ್ತ್ಕೋಬೇಕು. ಸೊ ವೇದಾಂತ ನಮ್ಗೆ ಇದನ್ನ ಹೇಳ್ಕೊಡುತ್ತೆ. ಕೃಷ್ಣ ಹೇಳ್ತಾನೆ ಜೀವನದಲ್ಲಿರೋದು ಇಷ್ಟೇ, ಏನೋ ಯೋಗಸ್ಥಃ ಕುರುಕರ್ಮಾಣಿ, ಕುರುಕರ್ಮಾಣಿ ಡೂ ಯರ್ ಟಾಸ್ಕ್. ವಿ ಆರ್ ಬಾರ್ನ್, ನಾವೆಲ್ಲಿ ಹುಟ್ಟಿದೀವೋ, ಕರ್ನಾಟಕದಲ್ಲಿ ಹುಟ್ಟಿದೀನಿ ಕನ್ನಡ ಕಲಿಬೇಕು, ಭಾರತದಲ್ಲಿ ಹುಟ್ಟಿದೀನಿ ಭಾರತೀಯಳಾಗಿರ್ಬೇಕು, ಅಮೆರಿಕದಲ್ಲಿ ಹುಟ್ಟಿದೀನಿ ಅಮೆರಿಕನ್ ಆಗಿರ್ಬೇಕು, ನಾನು ಸ್ತ್ರೀ ಆಗಿ ಹುಟ್ಟಿದೀನಿ ಆ ಸ್ತ್ರೀತ್ವವೇ ಒಂದು ಅದ್ಭುತವಾದ ಧರ್ಮ, ಪುರುಷನಾಗಿ ಹುಟ್ಟಿದೀನಿ ಪುರುಷ, ಚಿಕ್ಕ ಮಕ್ಕಳ ಅದೇ ಒಂದು ಧರ್ಮ, ಒಂದು ವಯಸ್ಸಾಗ್ತಾ ಬಂತ ಕಷ್ಟಪಟ್ಟು ಆಂಟಿ ಏಜಿಂಗ್ ಕ್ರೀಮ್ ಹಾಕೊಂಡು ಒದ್ದಾಡಿ ಒದ್ದಾಡಿ ಯಾರಿಗಾಗಿ ನಾವು ಸಣ್ಣ ಕಾಣ್ಬೇಕು. ನಾವು ಅಷ್ಟೆಲ್ಲ ಹಾಕೊಂಡು ಹೋದ್ರೆ ಅವರು ಎಷ್ಟೊಂದು ಕ್ರೀಮ್ ಹಚ್ಕೊಂಡಿದ್ದಾರೆ ಅನ್ಸುತ್ತೆ ಅಂತಾರೆ ಅಷ್ಟೇ ಹೊರತು ನಮ್ಮನ್ನು ಚಿಕ್ಕವರು ಅಂತ ಯಾರು ಹೇಳಲ್ಲ. ಏಜ್ ಗ್ರೇಸ್ಫುಲಿ, ವಿ ಆರ್ ಅಕ್ಸೆಪ್ಟ್ ಲೈಫ್. ಕುರುಕರ್ಮ ಮಾಡಬೇಕು, ನಾವು ನಮ್ಮ ಕರ್ತವ್ಯವನ್ನು ಮಾಡಬೇಕು. ಡೋಂಟ್ ಗ್ರಂಬಲ್, ಆರಾಮಾಗಿ ಮಾಡಬೇಕು. ಆದರೆ ಹೇಗೆ ಮಾಡಬೇಕು, ನಮ್ಮ ಇದು ಕಾನ್ಷಿಯಸ್ನೆಸ್ ಲೆವೆಲ್, ಪ್ಲೇನ್ ಆಫ್ ಕಾನ್ಷಿಯಸ್ನೆಸ್ ಎಲ್ಲಿರಬೇಕು, ನಮ್ಮ ಪ್ರಜ್ಞೆ ಎಲ್ಲಿರಬೇಕು, ಯೋಗದಲ್ಲಿರಬೇಕು. ವಾಟ್ ಇಸ್ ಯೋಗ? ಯೋಗ ಅಂದರೆ ಯೋಗಾಸನಾನ, ದಟ್ ಈಸ್ ಒನ್ ಪಾರ್ಟ್ ಆಫ್ ಯೋಗ, ಅದು ಫಿಸಿಕಲ್ ಯೋಗ. ಪ್ರಾಣಾಯಾಮನ, ಅದು ಉಸಿರಿಗೆ ಯೋಗ. ಮೆಡಿಟೇಷನ, ಅದು ಮನಸ್ಸಿಗೆ ಯೋಗ. ಯೋಗ ಅಂದರೆ ಏನು? ಯುಜ್ಯತೆ ಇತಿ ಯೋಗ. ಯುಜ್ಯತೆ ಮೀನ್ಸ್ ಟು ಕನೆಕ್ಟ್ ಅಂತ, ಜಸ್ಟ್ ಟು ಕನೆಕ್ಟ್. ಯೋಗ ಮೀನ್ಸ್ ಟು ಕನೆಕ್ಟ್. ನೆಕ್ಸ್ಟ್ ಕ್ವೆಶನ್ ಏನು ಹೇಳಿ? ಕನೆಕ್ಟ್ ಟು ವಾಟ್ ಅಲ್ವಾ? ಕನೆಕ್ಟ್ ಟು ವಾಟ್? ಕನೆಕ್ಟ್ ಟು ಯುವರ್ ಸೆಲ್ಫ್. ನಮಗೆ ನಾವು ಕನೆಕ್ಟ್ ಆಗಬೇಕು. ಸೀಡ್ ಬೀಜ ಏನಾಯ್ತು, ತನಗೆ ತಾನು ಕನೆಕ್ಟ್ ಆಯ್ತು, ಆಗ ಅದ್ರ ಸತ್ವ ಅರಳ್ತಾ ಬಂತು, ಅದು ದೊಡ್ಡದಾಗುತ್ತೆ. ನೋಡಿ, ಆಚೆಯಿಂದ ತಗೊಳತ್ತೆ, ನೀರು ತಗೊಳತ್ತೆ, ಗೊಬ್ಬರ ತಗೊಳತ್ತೆ, ಬಿಸಿಲು ತಗೊಳತ್ತೆ. ವಿ ಡೂ ಟೇಕ್ ಥಿಂಗ್ಸ್ ಫ್ರಮ್ ಔಟ್ಸೈಡ್, ನಾಟ್ ದಟ್ ನಂಗೆ ಏನೂ ಬೇಕಿಲ್ಲ ಅಂತ ಇಲ್ಲ, ವಿ ಡೂ ಟೇಕ್. ಆದರೆ ಗೊಬ್ಬರ ಕೊಡ್ಬೋದು, ನೀರು ಕೊಡ್ಬೋದು. ಕ್ಯಾನ್ ವಿ ಓಪನ್ ದ ಸೀಡ್ ಅಂಡ್ ಚೇಂಜ್ ದ ಡಿ ಎನ್ ಎ ಅಂಡ್ ಸೇ ಹಿಂಗೆ ಬೆಳಿ ನೀನು, ಈ ಶೇಪಲ್ಲಿ ಬೆಳಿ ಇಷ್ಟೇ? ನೋ, ವಿ ಕಾಂಟ್ ಡೂ ದಟ್. ಸೀಡ್ ವಿಲ್ ಬಿ ಡ್ಯಾಮೇಜ್ಡ್. ಯು ಕೆನ್ ನಾಟ್ ಇಂಟರ್ಫಿಯರ್ ಬಿಯಾಂಡ್ ಅ ಲಿಮಿಟ್. ಸೊ ಎಲ್ಲ ತಗೋಬೇಕು ಆಚೆಯಿಂದ, ಆದರೆ ಒಳಗಡೆ ನಾವು ಬೆಳಿಬೇಕು. ಒಂದೊಂದು ಸಲ ನಮಗೆ ತೊಂದರೆ ಆಗುತ್ತೆ. ಈಗ ಹಿಂಗೆ ಗಿಡ ಬೆಳೀತಾ ಇರುತ್ತೆ, ಅಡ್ಡ ಏನೋ ಹಿಂಗೆ ಬಂದ್ಬಿಡುತ್ತೆ, ಗಿಡ ಅಳ್ತಾ ಕೂತ್ಕೊಳತ್ತ, ಕೌನ್ಸಲಿಂಗ್ ಹೋಗುತ್ತ, ಡಿಪ್ರೆಷನ್ ಹೋಗುತ್ತ, ಹಿಂಗೆ ಬೆಳ್ಕೊಂಡು ಹೋಗುತ್ತೆ ಅಷ್ಟೇ. ವೆನ್ ಐ ವಾಸ್ ಇನ್ ಪ್ರೈಮರಿ ಸ್ಕೂಲ್, ನಾನು ಫಿಫ್ತ್ ಸ್ಟ್ಯಾಂಡರ್ಡೋ ಏನೋ ಇದ್ದಾಗ, ಐ ರಿಮೆಂಬರ್ ನಮ್ಮ ಟೀಚರ್ ಒಂದು ಎಕ್ಸ್ಪೆರಿಮೆಂಟ್ ಮಾಡಿಸಿದ್ರು. ಪ್ಲ್ಯಾಂಟ್ಸ್ ದೇ ಆಲ್ವೇಸ್ ಗ್ರೋ ಟುವರ್ಡ್ ಸನ್ಲೈಟ್ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡಿಸಿದ್ರು. ನಮಗೆಲ್ಲ ಖುಷಿಯೋ ಖುಷಿ, ನಾವೆಲ್ಲ ಒಂದು ಚಿಕ್ಕ ಪಾಟ್ ತಂದುಬಿಟ್ಟು ಕ್ಲಾಸಲ್ಲಿ ಅದನ್ನು ಬೆಳೆಸ್ಬೇಕು, ದಿನ ನೀರು ಹಾಕ್ಬೇಕು. ಸಂಡೇ ಬಂದರೆ ದುಃಖ ಪಡ್ತಿದ್ವಿ, ಆಯನ್ ಕಂದ್ಬಿಟ್ಟು ಪ್ಲೀಸ್ ನೀರು ಹಾಕಿ, ನೀರು ಹಾಕಿ ಅಂತ ಹೇಳ್ತಿದ್ವಿ. ಸೊ ಅದಕ್ಕೇನು ಮಾಡೋರು, ಅದೊಂದು ಸ್ವಲ್ಪ ಶುದ್ಧ ಬೆಳೀತು. ಆಮೇಲೆ ನಮ್ಮ ಟೀಚರ್ ಏನು ಮಾಡಿದ್ರು, ಮೇಲ್ಗಡೆ ಅಡ್ಡಕ್ಕೆ ಒಂದು ಕಾರ್ಡ್ಬೋರ್ಡ್ ಪೇಪರ್ ಇಟ್ಬಿಟ್ರು. ಆಗ ಅದೇನು ಮಾಡ್ತು, ಹಿಂಗೆ ಬೆಳೀತು, ಇಟ್ ಗ್ರೋಸ್ ಟುವರ್ಡ್ ಸನ್ಲೈಟ್ ಅಂತ ಹಿಂಗೆ ಬೆಳೀತದು. ಕ್ಲಾಸ್ ರೂಮ್ ವಿಂಡೋ ಪೇನಲ್ಲಿ ಇತ್ತದು. ಆಮೇಲೆ ಟೀಚರು ಅಲ್ಲಿ ಮುಚ್ಚಿಬಿಟ್ರು, ಅಲ್ಲಿ ಇನ್ನೊಂದು ಕಡೆ ಬೆಳೆಯೋಕೆ ಶುರು ಮಾಡ್ತು, ಅಲ್ಲೂ ಮುಚ್ಚಿಬಿಟ್ರು, ಮತ್ತೊಂದು ಕಡೆ ಅಲ್ಲೂ ಮುಚ್ಚಿಬಿಟ್ರು, ನಾಲ್ಕು ಕಡೆ ಮೇಲ್ಗಡೆ ಮುಚ್ಚಿಬಿಟ್ರು, ಕೆಳಗಡೆ ಸ್ವಲ್ಪ ಗ್ಯಾಪ್ ಇತ್ತು. ನಾವು ನೆಕ್ಸ್ಟ್ ಸಂಡೇ ಬಂದು ನೋಡೋ ಹೊತ್ತಿಗೆ ಆ ಗ್ಯಾಪಿಂದ ಮತ್ತೆ ಆಚೆ ಬರ್ತಾ ಇತ್ತದು. ಆ ಬೆಳೆಯುವ ಚೈತನ್ಯ ಆಗಿರ್ಬೇಕು ನಮಗೂ. ಹಾಗೆ ಜೀವನದಲ್ಲಿ ಯು ವಾಂಟ್ ಟು ಗ್ರೋ, ಸಡನ್ಲಿ ಅಡ್ಡ ಬರ್ತೇನು, ಬಾಸ್ ವಿಲ್ ಸೇ ನೋ, ಅಥವಾ ಯಜಮಾನರು ಬೇಡ ಅಂತಾರೆ, ಅಥವಾ ಹೆಂಡತಿ ಬೇಡ ಅಂತಾರೆ, ಅತ್ತೆ ಬೇಡ ಅಂತಾನೆ, ಅತ್ತೆ ಜೊತೆ ಜಗಳ ಆಡ್ ಜಂಪ್ ಮಾಡ್, ನನ್ನ ಜೀವನಕ್ಕೆ ನೀನೆ ಅಂತೆಲ್ಲ ಬೇಕಾಗಿಲ್ಲ. ನಾವು ಇನ್ನೊಂದು ಮಾರ್ಗದಲ್ಲಿ ಬೆಳಿಬೇಕಷ್ಟೇ. ನೋಬಡಿ ಕ್ಯಾನ್ ರಿಯಲಿ ಸ್ಟಾಪ್ ಅಸ್ ಫ್ರಮ್ ಗ್ರೋಯಿಂಗ್. ವಿ ಹ್ಯಾವ್ ಲೈಕ್ ದ ರಿವರ್. ಟಿ ವಿ ಜಿ ಹೇಳ್ತಾರೆ, ನಾವು ತುಂಬ ಚೆನ್ನಾಗಿದೆ ಆ ಪ್ರತಿಯ ನನ್ನ ಬಾಯಲ್ಲಿಲ್ಲ, ನಾವು ವಿ ಆರ್ ಲೈಕ್ ರಿವರ್ ಅಂತೆ. ಹ್ಯೂಮನ್ ಲೈಫ್ ಇಸ್ ಲೈಕ್ ದಟ್ ಆಫ್ ಅ ರಿವರ್ಸ್ ಲೈಫ್. ಅಲ್ಲಿ ಜಿಗಿದು, ಇಲ್ಲಿ ಕುಡಿದು, ಅಲ್ಲಿ ಬಿದ್ದು, ಅಲ್ಲಿ ಎದ್ದು, ಇಲ್ಲಿ ಬಡುಕಿ, ಅಲ್ಲಿ ಕುಲುಕಿ ಅಂತ ಬರುತ್ತೆ. ತುಂಬ ಚೆನ್ನಾಗಿದೆ ಪದ್ಯ ಅದು. ರಿವರ್ ಚಿಕ್ಕದಾಗಿ ಲೈಕ್ ಎ ಸ್ಮಾಲ್ ಇದು ಬರುತ್ತೆ. ಹ್ಯಾವ್ ಸೀನ್ ಮೆನಿ ಬರ್ತ್ ಪ್ಲೇಸಸ್ ಆಫ್ ಮೆನಿ ರಿವರ್ಸ್ ನೋಡಿದ್ದೀನಿ ನಾನು. ಇದು ನದಿನ ಅಂತ ಅನ್ಸುತ್ತೆ ನಮಗೆ, ಜಸ್ಟ್ ಟ್ರಿಕಲ್ಸ್ ಡೌನ್. ಆಮೇಲೆ ಏನು ಮಾಡುತ್ತೆ, ಅಲ್ಲಿ ಇಲ್ಲಿ ಸ್ಟಾರ್ಟ್ಸ್ ಗ್ಯಾದರಿಂಗ್ ವಾಟರ್, ಹೋಗ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಇದ್ದಕ್ಕಿದ್ದಾಗೆ ದೊಡ್ಡ ಪ್ರಪಾತ ಬರುತ್ತೆ, ಹೆದರುತ್ತಾ ನದಿ, ಅಯ್ಯೋ ಐ ಆಮ್ ಸಚ್ ಅ ಸ್ಮಾಲ್ ಸ್ಟ್ರೀಮ್, ಇಫ್ ಐ ಫಾಲ್ ಡೌನ್ ನನ್ನ ನೀರೆಲ್ಲ ಸ್ಕ್ಯಾಟರ್ ಆಗಿಬಿಡುತ್ತೆ, ಐ ವಿಲ್ ಲೂಸ್ ಆಲ್ ಮೈ ವಾಟರ್, ಶಾಲ್ ಐ ಫಾಲ್ ಡೌನ್ ಆರ್ ನಾಟ್, ಓ ಗಾಡ್ ಹೆಲ್ಪ್. ಏನಿಲ್ಲ, ಇಟ್ ಜಸ್ಟ್ ಫಾಲ್ ಡೌನ್ ಅಷ್ಟೇ. ಯು ಹ್ಯಾವ್ ಟು ಫಾಲ್ ಡೌನ್ ಬಿಕಾಸ್ ಯು ಹ್ಯಾವ್ ಟು ಗೋ ಅಹೆಡ್ ಅಲ್ವಾ. ಬೀಳುತ್ತಷ್ಟೇ, ಅಫ್ಕೋರ್ಸ್ ನೀರೆಲ್ಲ ಸ್ಕ್ಯಾಟರ್ ಆಗಿಬಿಡುತ್ತೆ, ದೇರ್ ಬಿ ನೋ ವಾಟರ್ ಲೆಫ್ಟ್, ಬಟ್ ಸ್ಟಿಲ್ ಇಟ್ ಕೀಪ್ಸ್ ಆನ್ ಫಾಲಿಂಗ್. ಆಮೇಲೆ ಏನಾಗುತ್ತೆ, ದ ನೆಕ್ಸ್ಟ್ ಲೆವೆಲ್ ಇಸ್ ಆಲ್ ದ ವಾಟರ್ ಕಮ್ಸ್ ಬ್ಯಾಕ್. ಸಮ್ ಟೈಮ್ಸ್ ಸಮ್ಮರ್ ಬರುತ್ತೆ, ನೀರೇ ಬತ್ತಿ ಹೋಗುತ್ತೆ, ನೋ ಪ್ರಾಬ್ಲಮ್.
ಕಾಯತ್ತದು. ಸಮ್ಮರ್ ಕಳೆದ ಮೇಲೆ ಏನ್ ಬರುತ್ತೆ? ಮಳೆ ಬರುತ್ತೆ, ಮತ್ತೆ ನದಿ ಹರಿಯೋಕ್ ಶುರು ಮಾಡುತ್ತೆ. ಇತ್ತಕ್ಕಿದ್ದಾಗ ಒಂದು ಬೆಟ್ಟ ಅಡ್ಡ ಬಂದ್ಬಿಡುತ್ತೆ, ಅಯ್ಯೋ ಐ ವಾಸ್ ಗೋಯಿಂಗ್ ದ ರೈಟ್ ಪಾತ್ ಬಟ್ ದಿಸ್ ಬಿಗ್ ಮೌಂಟೇನ್ ಕೇಮ್ ಇನ್ ಮೈ ವೇ ಅಂತ ಖರ್ಚು ಮಾಡುತ್ತಾ, ಶಾಪ ಹಾಕತ್ತಾ? ಇಲ್ಲ, ಎಕ್ಸ್ಟ್ರಾ 1 ಕಿಲೋಮೀಟರ್ ಬಳಸ್ಕೊಂಡು ಹೋಗುತ್ತೆ. ಮತ್ತೆ ಸಮ್ಟೈಮ್ಸ್ ವಿ ಹ್ಯಾವ್ ಟು ಗೋ ಅನ್ ಎಕ್ಸ್ಟ್ರಾ ಮೈಲ್, ಸಮ್ಟೈಮ್ಸ್ ಕಾಂಪ್ರಮೈಸ್, ಸಮ್ಟೈಮ್ಸ್ ಲೂಸ್, ಸಮ್ಟೈಮ್ಸ್ ಈಲ್ಡ್ ಬೇಕಾಗತ್ತೆ. ಏನು ಮಾಡೋಕ್ಕಾಗಲ್ಲ, ಕಾಯ್ಬೇಕಾಗತ್ತೆ. ಬಟ್ ದಟ್ ಈಸ್ ಲೈಫ್. ಒಂದು ನದಿಯಂತೆ ನಮ್ಮ ಜೀವನ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ ಟಿವಿಜಿ. ನಿಜವಾದ ವೇದಾಂತಿಯವರು ಅದ್ಭುತವಾಗಿ ಹೇಳ್ತಾರೆ. ನಥಿಂಗ್ ಕ್ಯಾನ್ ಸ್ಟಾಪ್ ಅಸ್ ಫ್ರಮ್ ಗ್ರೋಯಿಂಗ್ ಬಿಕಾಸ್ ಗ್ರೋತ್ ಇಸ್ ಅನ್ ಇನ್ಸೈಡ್ ಪ್ರಾಸೆಸ್. ನಾವು ಒಳಗಡೆ ಬೆಳೀತಾ ಬೆಳೀತಾ ಆಚೆ ಆಟೋಮೆಟಿಕ್ ಆಗಿ ಬೆಳಿತೀವಿ, ಹೊರಗಡೆ ಬೆಳಿಲೇಬೇಕಾಗಿಲ್ಲ. ಇಫ್ ಯು ವಾಂಟ್ ಎ ಪ್ಲಾಂಟ್ ಟು ಗ್ರೋ, ವೇರ್ ಡು ಯು ವಾಟರ್ ಇಟ್? ಇಸ್ ಇಟ್ ಆನ್ ದ ಲೀವ್ಸ್ ಆರ್ ಸ್ಟೆಮ್? ಸುಮ್ನೆ ಸ್ಪ್ರಿಂಕ್ಲರ್ ಹಾಕಿ ಪಳಪಳ ಅಂತ ಕಾಣಿಸ್ಲಿ ಅಂತ ಮೇಲೆ ನೀರು ಹಾಕಬೇಕೆ ಹೊರತು, ಯು ಆರ್ ಆಕ್ಚುಲಿ ವಾಟರಿಂಗ್ ದ ರೂಟ್ಸ್. ಸೊ ಯೋಗಸ್ಥಃ ಕುರು ಕರ್ಮಾಣಿ, ಯುವರ್ ರಿಯಲ್ ಫೋಕಸ್ ಶುಡ್ ಬಿ ಆನ್ ಯುವರ್ ಸೆಲ್ಫ್. ಹೇಗದು ಸಾಧ್ಯ? ಅದನ್ನೇ ಕೃಷ್ಣ ಇನ್ನೊಂದು ಶ್ಲೋಕದಲ್ಲಿ ಹೇಳ್ತಾನೆ. ಯೋಗಸ್ಥ ಕುರು ಕರ್ಮಾಣಿ ಸಂಗಮ್ ತಿಕ್ತ. ನಮ್ ಪ್ರಾಬ್ಲಮ್ ಏನು ಅಂದ್ರೆ ಸಂಘ, ಸಂಘ ಮೀನ್ಸ್ ಅಟ್ಯಾಚ್ಮೆಂಟ್. ಅಟ್ಯಾಚ್ಮೆಂಟ್ ಟು ವಾಟ್? ಅನ್ನೆಸೆಸರಿ ಡೀಟೇಲ್ಸ್. ಕೆಲಸದಲ್ಲಿ ಯಾರಿಗೂ ಬೇಜಾರಾಗಲ್ಲ. ಯು ಕ್ಯಾನ್ ನೆವರ್ ಗೆಟ್ ವೇರಿ ಆಫ್ ಡೂಯಿಂಗ್ ಯರ್ ಡ್ಯೂಟಿ. ಬಟ್ ಇನ್ ದ ಪಾತ್ ಆಫ್ ಮೈ ಡ್ಯೂಟಿ, ನಮ್ಮ ಕೆಲಸ ಡ್ಯೂಟಿ ಮಾಡುವಾಗ ಮಧ್ಯದಲ್ಲಿ ಏನಾಗುತ್ತೆ, ಯಾರೋ ಏನೋ ಅಂತಾರೆ, ಅಥವಾ ಪಕ್ಕದ ಮನೆಯವರು ಅಜಯಮ್ಮ ಬಂದು ಹೇಳ್ತಾರೆ, ರೀ ಆ ಸುಬ್ಬಮ್ ನೋಡಿ ನಿಮ್ಮ ಬಗ್ಗೆ ಹಿಂಗೆ ಹೇಳಿದ್ರು ಅಂತ. ಅದು ನಿಜನೋ ಸುಳ್ಳೋ, ಅದಕ್ಕೆ ಎಷ್ಟು ಉಪ್ಪು ಹುಳಿ ಖಾರ ಹುಣಸೆ ಹಣ್ಣು ಹಾಕಿದಾರೋ ಗೊತ್ತಿಲ್ಲ, ಬಟ್ ಕೇಳ್ಬಿಟ್ವಿ ನಾವು. ಅಲ್ಲಿವರೆಗೂ ಖುಷಿಯಾಗಿದ್ವಿ ನಾವು, ಕೇಳಿದ ತಕ್ಷಣ ಶುರು ಆಗುತ್ತೆ ಬೇಜಾರು. ಸಂಘ ಅಟ್ಯಾಚ್ಮೆಂಟ್, ನನ್ನ ಬಗ್ಗೆ ಯಾರು ಏನು ಹೇಳಬಾರ್ದು ಅಂದ್ರೆ, ಇದು ಅಟ್ಯಾಚ್ ಯುವರ್ ಸೆಲ್ಫ್ ಟು ಸಮ್ ಒಪಿನಿಯನ್, ದಟ್ ಈಸ್ ದ ರಾಂಗ್ ಥಿಂಗ್ ವಿ ಶುಡ್ ಡು. ಜಗತ್ತಲ್ಲಿ 10 ಜನ 10 ತರ ಮಾತಾಡ್ತಾರೆ, ನಾವು ಮಾತಾಡಲ್ವ? ನಾವೇನು ತುಂಬಾ ಕಮ್ಮಿನಾ? ಯಾರು ಮಾತಾಡಲ್ಲ ಹೇಳಿ? ಏನೇನೋ ಅಭಿಪ್ರಾಯಗಳು ಬಂದು ಹೋಗ್ತಾ ಇರತ್ತೆ. ನಾವು ಹೇಗಿರ್ಬೇಕು? ಕೃಷ್ಣ ಹೇಳ್ತಾನೆ, ತುಲ್ಯ ನಿಂದಾ ಸ್ತುತಿ, ನಿಂದಾ ಸ್ತುತಿ. ಸಮ್ ಪೀಪಲ್ ಪ್ರೇಸ್ ಯು ವಿದೌಟ್ ಆರ್ ವಿತ್ ಯು ಡಿಸರ್ವಿಂಗ್ ಇಟ್. ಸಮ್ ಪೀಪಲ್ ಅಬ್ಯೂಸ್ ಯು ವೆದರ್ ಆರ್ ನಾಟ್ ಯು ಡಿಸರ್ವ್ ಇಟ್. ಇಟ್ ಹ್ಯಾಪನ್ಸ್ ಇನ್ ಲೈಫ್. ವಿ ಕಾಂಟ್ ಸ್ಟಾಪ್ ಎವ್ರಿಬಡಿ. ಎಲ್ಲರ ಬಾಯಿಗೂ ಪ್ಲಾಸ್ಟರ್ ಹಾಕಕ್ ಆಗಲ್ಲ. ನಮ್ ಕಿವಿಗೆ ನಾವು ಪ್ಲಗ್ ಇಟ್ಕೋಬಹುದು. ಇಟ್ಸ್ ವೆರಿ ಸಿಂಪಲ್. ಇಟ್ ಸೇವ್ಸ್ ಅ ಲಾಟ್ ಆಫ್ ಎನರ್ಜಿ ಅಂಡ್ ನಮ್ ಫೋಕಸ್ ನ ಉಳಿಸುತ್ತೆ. ಎಷ್ಟು ಚೆನ್ನಾಗಿ ಕೃಷ್ಣ ಇವಾಗ ಹೇಳಿ, ಇಸ್ ಇಸ್ ನಾಟ್ ರೆಲೆವೆಂಟ್ ಟುಡೇ. ಇವತ್ತು ಇಟ್ ಇಸ್ ಮೋರ್ ರೆಲೆವೆಂಟ್ ಆಕ್ಚುಲಿ. ತುಲ್ಯನಿಂದ ಸ್ತುತಿ. ನಮ್ಮ ಸಂಭಾಷಣಾ ಸಂದೇಶದಲ್ಲಿ ಒಂದು ಕಥೆ ಬಂದಿತ್ತು ಸಂಸ್ಕೃತ ಮ್ಯಾಗಝೈನ್ ಅಲ್ಲಿ, ಚೆನ್ನಾಗಿತ್ತು. ಒಬ್ಬ ಅಂತೆವಾಸಿ ಅಂದ್ರೆ ಗುರುಕುಲವಾಸಿ ಸ್ಟೂಡೆಂಟ್, ರೆಸಿಡೆನ್ಶಿಯಲ್ ಸ್ಟೂಡೆಂಟ್ ಇಸ್ ಕಾಲ್ಡ್ ಅಂತೆವಾಸಿ. ಹಿ ಹಸ್ ಕಂಪ್ಲೀಟೆಡ್ ಇಸ್ ಗುರುಕುಲ ವಿದ್ಯಾಭ್ಯಾಸ, ಅಬೌಟ್ ಟು ಗೋ ಔಟ್ ಇನ್ ಟು ದ ವರ್ಲ್ಡ್, ಟೇಕ್ ಅಪ್ ಅ ಜಾಬ್, ಗೆಟ್ ಮ್ಯಾರಿಡ್ ಅಂಡ್ ಸೆಟಲ್ ಡೌನ್. ಅವನು ಗುರು ಹತ್ರ ಹೋಗಿ ಹೇಳ್ತಾನೆ, ಗುರುಗಳೇ ಟಿಲ್ ನೌ ಲೈಫ್ ವಾಸ್ ಬ್ಯೂಟಿಫುಲ್, ಎವ್ರಿಥಿಂಗ್ ವಾಸ್ ವೆರಿ ವೆಲ್ ಸ್ಟ್ರಕ್ಚರ್ಡ್ ಅಂಡ್ ನೋಬಲ್, ಯಾರ್ಯಾರು ಅಂತಿರ್ಲಿಲ್ಲ. ಬಟ್ ನೌ ಐ ಆಮ್ ಗೋಯಿಂಗ್ ಔಟ್ ಇನ್ ದ ರಿಯಲ್ ವರ್ಲ್ಡ್, ಸೊ ಗಿವ್ ಮೀ ಸಮ್ ಗುಡ್ ಪೀಸ್ ಆಫ್ ಅಡ್ವೈಸ್ ವಿಚ್ ವಿಲ್ ರಿಯಲಿ ಹೆಲ್ಪ್ ಮೀ. ಆಗ ಗುರು ಹೇಳದ್ರಂತೆ, ಒಂದು ಕೆಲಸ ಮಾಡಪ್ಪ, ಅಲ್ಲೊಂದು ಸ್ಮಶಾನ ಇದೆ ನೋಡು ದೂರದಲ್ಲಿ, ಅಲ್ಲಿ ಹೋಗು ನೀನು. ಅಲ್ಲಿ ಒಂದು ಗೋರಿ ಇದೆ, ಇಂಥ ಹೆಸರಿರುತ್ತೆ, ಅದ್ರ ಮುಂದೆ ಹೋಗಿ ನಿಂತ್ಕೊಂಡು ಚೆನ್ನಾಗಿ ಹೊಗಳು, ಸ್ತುತಿ ಮಾಡು. ಅದು ಯಾರು ಅಂತಲೇ ಗೊತ್ತಿಲ್ಲ, ಐ ಡೋಂಟ್ ನೋ ಹೂ ದಟ್ ಪರ್ಸನ್ ಇಸ್. ಯು ಡೋಂಟ್ ಹ್ಯಾವ್ ಟು ನೋ ಟು ಪ್ರೈಸ್, ಯು ಡೋಂಟ್ ಹ್ಯಾವ್ ಟು ನೋ ಎನಿಥಿಂಗ್, ಜಸ್ಟ್ ಗೋ ಪ್ರೈಸ್. ಹೋದ ಅವನು, ಏನೋ ಗುರುಗಳೇನೋ ವಿಚಿತ್ರವಾಗಿ ಹೇಳಿದ್ದಾರೆ, ಈ ಸ್ಟುಡ್ದೆ ಶುರು ಮಾಡ್ದ ನೀವು ಹಾಗೆ ಹೀಗೆ ಇಟ್ಟೆಲ್ಲ ಗೊತ್ತಿರೋದೆಲ್ಲ ಹೇಳ್ದ ಹೊಗಳ್ದ. ದೆನ್ ಹೀ ಕೇಮ್ ಬ್ಯಾಕ್, ದ ಗುರು ಆಸ್ಟ್, ಡಿಡ್ ಯು ಹಿಯರ್ ಎನಿಥಿಂಗ್, ಏನೋ ರೆಸ್ಪಾನ್ಸ್ ಬಂತ ಏನೋ ಕೇಳಿಸ್ತು. ಇಲ್ಲ ಗುರುಗಳೇ ಏನೂ ಬರಲಿಲ್ಲ. ಹೌದಾ, ಇಟ್ ಒಂದು ಗೋ ಬ್ಯಾಕ್. ಚೆನ್ನಾಗಿ ಬೈಯೋನ್ ಗೋ ಅನ್ ಅಬ್ಯೂಸ್, ಯೋ ಗುರುಗಳು ಐ ಡೋಂಟ್ ನೋ ಹೂ ದಟ್ ಪರ್ಸನ್ ಇಸ್ ದೇರ್, ಇಟ್ಸ್ ಆಲ್ ರೈಟ್ ಗೋ. ಹೋದಾ, ಈ ಸ್ಟಾರ್ಟೆಡ್ ಅಬ್ಯೂಸಿಂಗ್, ಅದಕ್ಕೊಂದು ಶಬ್ದಗಳಿವೆಯಲ್ಲ ರೆಡಿಮೇಡು, ಚೆನ್ನಾಗಿ ಬೈದ. ಅಂಡ್ ಹಿ ಲಿಸೆಂಟ್, ಏನೋ ಬರುತ್ತಾ, ಏನು ಕೇಳಿಸ್ಲಿಲ್ಲ. ಹಿ ಕೇಮ್ ಬ್ಯಾಕ್, ಗುರುಗಳೇ ಏನೂ ರೆಸ್ಪಾನ್ಸ್ ಬರಲಿಲ್ಲ. ಸೊ ಗುರುಗಳಿದ್ದೆ, ದಟ್ ಈಸ್ ಮೈ ಆನ್ಸರ್ ಟು ಯು, ಬಿ ಲೈಕ್ ದಟ್ ಪರ್ಸನ್ ಇನ್ ದ ಗ್ರೇವ್. ಏನು ಹೊಗಳಿದ್ರು ಸುಮ್ಮನಿದ್ದ, ತೆಗಳಿದ್ರು ಸುಮ್ಮನಿದ್ದ. ಇಫ್ ಯು ಅಂಡರ್ಸ್ಟ್ಯಾಂಡ್ ದಟ್ ಇನ್ ಲೈಫ್, ನೀವು ತುಂಬ ಸುಖವಾಗಿರ್ತೀಯ. ಬಿಕಾಸ್ ಇನ್ನೊಂದು ಅರ್ಥ ಮಾಡ್ಕೋಬೇಕು, ಯು ಸಿ ದ ಸೈಕಲಾಜಿಕಲ್ ಆಸ್ಪೆಕ್ಟ್. ಈ ಜಗತ್ತಲ್ಲಿ ಯಾರಿಗೂ ನಮ್ಮ ಎಕ್ಸ್ಪ್ಲನೇಷನ್ ಬೇಕಿಲ್ಲ. ಆಕ್ಚುಲಿ ನೋಬಡಿ ವಾಂಟ್ಸ್ ಅವರ್ ಎಕ್ಸ್ಪ್ಲನೇಷನ್. ಅವರ ಅಂತರಂಗದ ಫ್ರಸ್ಟ್ರೇಷನ್ ಒಂದು ಔಟ್ಲೆಟ್ ಬೇಕು. ವಿ ಆರ್ ಎ ಸೌಂಡಿಂಗ್ ಬೋರ್ಡ್ ಅಷ್ಟೆ. ಬೇಜಾರು ಬಂದ್ಬಿಟ್ಟಿದೆ, ಪಟ್ ಅಂತ ಹೇಳ್ಬಿಡ್ತಾರೆ, ಹೊರಟೋಗ್ಬಿಡ್ತಾರೆ. ವಿ ಟ್ರೈ ಟು ಎಕ್ಸ್ಪ್ಲೈನ್ ಲಾಜಿಕಲಿ, ಹಾಗಲ್ಲ ಹೀಗೆ, ಹೂ ಕೇರ್ಸ್, ವೈ ಡ್ ಯು ಹ್ಯಾವ್ ಟು ಎಕ್ಸ್ಪ್ಲೈನ್ ಎವ್ರಿಥಿಂಗ್ ಟು ಎವ್ರಿಬಡಿ.
unless you are in a position of a parent or a teacher or an elder who is teaching the youth, nam kelagirovarge paatha maduvaga you have to explain. Why do you have to explain to the world? Adarallo media munde explain madodu nanage anta ee buddhi bartha ide ishu varsha gottirilla. ಇಷ್ಟು ವರ್ಷ ಮೀಡಿಯಾ ಹೋಗಿ ಹೋಗಿ ಈಗ ಬುದ್ಧಿ ಬಂದಿದೆ ನನಗೆ. ಐ ಆಮ್ ಟ್ರೈಂಗ್ ಟು ಡಿಕ್ಲೈನ್ ಹೋಗೋದು ವೇಸ್ಟ್. ಅದು ಅವ್ರು ಬೇಕಾಗಿಲ್ಲ. ಅವ್ರು ಕ್ಯಾಮ್ರಾ ಇಟ್ಕೊಂಡು ನೋಡ್ತಾ ಇರ್ತಾರೆ, ಏನಾದ್ರು ಒಂದು ಸ್ಟೇಟ್ಮೆಂಟ್ ಬರುತ್ತೇನೋ ಸ್ವಲ್ಪ ಸ್ಪೈಸ್ ಪಟ ತಂದು ಇಟ್ಕೊಂಡು ಬೇರೆ ಎಲ್ಲ ಎಡಿಟ್ ಮಾಡ್ಬಿಟ್ಟು ಹಾಕ್ಬಿಡ್ತಾರೆ ಅದನ್ನು. ದೇ ಡೋಂಟ್ ವಾಂಟ್ ಯುವರ್ ಎಕ್ಸ್ಪ್ಲನೇಷನ್. ದ ವರ್ಲ್ಡ್ ಡಸಂಟ್ ವಾಂಟ್ ಅನ್ ಎಕ್ಸ್ಪ್ಲನೇಷನ್. ಎವ್ರಿಬಡಿ ಹ್ಯಾಸ್ ದರ್ ಫ್ರಸ್ಟ್ರೇಷನ್. ಅದನ್ನು ಆಚೆ ಹಾಕೋದಕ್ಕೆ ಯಾರೋ ಬೇಕು. ನಾವು ಸಿಕ್ಕರೆ ಪಟ್ಟಂತ ಇಟ್ಕೊಂಡು ಹೇಳ್ಬಿಡ್ತಾರೆ. ಹೊಗಳಕ್ಕೆ ಒಬ್ಬರು ಬೇಕು ಜನರಿಗೆ. ಯಾರೋ ಒಬ್ಬರು ನೈಕರೈಸ್ ಮಾಡ್ತಾರೆ, ಒಂದು ಕ್ರಿಕೆಟ್ ಸ್ಟಾರ್ನೋ ಅಥವಾ ಒಬ್ಬ ಫಿಲ್ಮ್ ಸ್ಟಾರ್ನೋ ನೋಡಿ. ಯಾಕೆ ಅಂದರೆ ಒಳಗಡೆ ಹೋಗಿಲ್ಲ ಅವರು. ವಿ ಆರ್ ಅವರ್ ಓನ್ ಸೂಪರ್ ಸ್ಟಾರ್ಸ್. ನಮ್ಮೊಳಗೆ ಭಗವಂತ ಇಸ್ ಕೆಪ್ಟ್ ಅ ವರ್ಲ್ಡ್ ಆಫ್ ಗ್ಲೋರಿ, ಅ ವರ್ಲ್ಡ್ ಆಫ್ ಅಮೇಝಿಂಗ್ ಥಿಂಗ್ಸ್. ನಮ್ಮೊಳಗೆ ಬೇಕಾದಷ್ಟು ಇದೆ, ಬಟ್ ನಮ್ಗೆ ಗೊತ್ತೇ ಇಲ್ಲ. ವಿ ಹ್ಯಾವ್ ನೋ ಟೈಮ್. ವಾಟ್ಸಪ್ ವಿಟ್ಸಪ್ ನೋಡ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಥಿಂಗ್ ವಿ ಸೀ ಇಸ್ ವಾಟ್ಸಪ್. ಎಷ್ಟು ಮಿಸ್ ಕಾಲು, ಎಷ್ಟು ಮೆಸೇಜಸ್. ವಿ ಆರ್ ಲುಕಿಂಗ್ ಔಟ್ವರ್ಡ್ಲಿ. ಕಾಂಟ್ ಬಿ ಟೇಕ್ ಅ ಟೈಮ್, ಸಮ್ ಟೈಮ್ ಫಾರ್ ಆಸೆಸ್. ನಮ್ಗೆ ಹೇಳ್ಕೊಡೋರು ಬೆಳಗ್ಗೆ ಬನ್ನಿ, ವೇಕಪ್ ಫ್ರಮ್ ಬೆಡ್, ಫಸ್ಟು ಕರಾಗ್ರೆ ವಸತೆ ಲಕ್ಷ್ಮಿ ಹೇಳಿ. ಕರಾಗ್ರೆ ವಸತೆ ಲಕ್ಷ್ಮಿ, ವಾಟ್ ಇಸ್ ಲಕ್ಷ್ಮಿ? ಆಲ್ ಪ್ರಾಸ್ಪರಿಟಿ, ಆಲ್ ರಿಸೋರ್ಸಸ್, ಆಲ್ ಲವ್, ಆಲ್ ಸಪೋರ್ಟ್ ಸಿಸ್ಟಮ್, ಆಲ್ ಇಕೋಸಿಸ್ಟಮ್. ಏನೇನೋ ಇಂಗ್ಲೀಷಲ್ಲಿ ಬ್ಲಾಬ್ಲಾಬ್ಲ ತುಂಬ ವರ್ಡ್ಸ್ ಇದೆ, ಅದೆಲ್ಲಕ್ಕೂ ಲಕ್ಷ್ಮಿ ಅಂತ ಹೆಸರು ಕೊಟ್ಟರು. ನಮ್ಮಲ್ಲಿ ತುಂಬ ವರ್ಡ್ಸ್ ಯೂಸ್ ಮಾಡ್ತಿರ್ಲಿಲ್ಲ. ದೊಡ್ಡ ಕಾನ್ಸೆಪ್ಟ್ನ ಒಂದು ವರ್ಡ್ ಲಕ್ಷ್ಮಿ ಅಂತ ಹೇಳ್ತೀವಿ. ಪ್ರೀತಿ, ವಿಶ್ವಾಸ, ಬಂಧು, ಬಳಗ, ಮೆಟೀರಿಯಲ್ ರಿಸೋರ್ಸಸ್, ಹ್ಯೂಮನ್ ರಿಸೋರ್ಸಸ್, ಅವಕಾಶ, ಸಂತೋಷ, ಆರೋಗ್ಯ, ಎಲ್ಲಾನು ಲಕ್ಷ್ಮಿನೇ. ಅದೆಲ್ಲ ಎಲ್ಲಿದೆ? ಕರಾಗ್ರೆ ವಸತಿ. ವೇರ್ ಇಸ್ ದಟ್? ಇಲ್ಲೇ ಇದೆ. ಕರ ಮಧ್ಯೆ ಸರಸ್ವತಿ. ವಾಟ್ ಇಸ್ ಸರಸ್ವತಿ? ಕ್ರಿಯೇಟಿವಿಟಿ, ಇಂಟ್ಯೂಷನ್, ಲರ್ನಿಂಗು, ನಾಲೆಡ್ಜು, ವಿಸ್ಡಮ್, ಇಂಟರ್ನಲೈಸಿಂಗ್, ಕಾಲ್ ಇಟ್ ಎನಿಥಿಂಗ್. ಆರ್ಟು, ಇಮೋಷನಲ್ ಬ್ರೈನು, ಇಂಟೆಲೆಕ್ಚುಯಲ್ ಬ್ರೈನ್, ಏನೇನೇನೇನೋ ಇದೆಯಲ್ಲ, ಆಲ್ ದಟ್ ಪುಟ್ ಟುಗೆದರ್ ಇಸ್ ಸರಸ್ವತಿ. ನಮ್ಮೊಳಗಿನಿಂದ ವಿ ಆರ್ ಆಲ್ವೇಸ್ ಲರ್ನಿಂಗ್, ಆಲ್ವೇಸ್ ಗ್ರೋಯಿಂಗ್. ಅದೆಲ್ಲ ಸರಸ್ವತಿ. ಅದೆಲ್ಲ ಎಲ್ಲಿದೆ? ನಮ್ಮ ಕೈಯಲ್ಲೇ ಇದೆ. ಕರಮೂಲೆ ಸ್ಥಿತ ಗೌರಿ. ವಾಟ್ ಇಸ್ ಗೌರಿ? ಗೌರಿ ಇಸ್ ದ ಬ್ಯೂಟಿ ಆಫ್ ಮದರ್ಹುಡ್, ದ ಬ್ಯೂಟಿ ಆಫ್ ವುಮನ್ಹುಡ್, ದ ಬ್ಯೂಟಿ ಆಫ್ ಬೀಂಗ್ ಅ ಗುರು, ಅ ಲೀಡರ್. ದ ಅದರ್ ಫಾರ್ಮ್ ಆಫ್ ಗೌರಿ ಇಸ್ ದುರ್ಗಾ, ಕಾಳಿ. ಶಿ ಇಸ್ ಆಲ್ವೇಸ್ ಗೌರಿ, ದ ವೆರಿ ಕ್ಯೂಟ್ ಮದರ್ ಅಂಡ್ ವೈಫ್ ಅಂಡ್ ವೆರಿ ಅನ್ಅಸ್ಯೂಮಿಂಗ್. ತುಂಬ ಸಡವಾಗಿರ್ತಾಳೆ, ಬಿಚ್ಚಾಲೆ ಗೌರಮ್ಮ ಅವಳು ಅಲ್ವಾ. ನಾರ್ಮಡಿ ಉಟ್ಕೊಂಡು, ಬಿಕಾಸ್ ಶಿವ ಇಸ್ ವೆರಿ ಆಸಿಟಿಕ್, ಅವಳು ಹಾಗೆ ನಾರ್ಮಡಿ ಉಟ್ಕೊಂಡು ರುದ್ರಾಕ್ಷಿ ಹಾಕೊಂಡು ಸಡವಾಗಿರ್ತಾಳೆ.